afternoon to 1 and all. No, in the second session, all of you know we have a demonstration lesson related to mathematics. If you, so that is our beloved friend Arshas, MSc, MEd, MPhil is the desirable qualification of our resource person, but present working as assistant teacher in the Edathale, Nanjangud Taluk, Mysore. So before starting the class, I would like to introduce our resource person. Not a, it will be called as a resource person, it will become a simple, a desirable, esteemed, lovable resource person. So in the beginning, so after his completion of his qualification, so you were placed as a lecturer for education for 3 years in Shankaregowda College of Education, Mandya. So after finishing his teaching experience in the B.Ed. college, he had 12 years teaching experience in secondary school. After that, so 15 years as a teacher educator, lecturer, assistant professor, and assistant teacher. I would like to share a special thing about our resource person. That is nothing but he bagged the second rank in B.Ed. 2002-3 B.Ed. batch. And another thing, more than that, another thing, what a surprise is, in 2004 and 5, he finished this M.Ed. That's all. No, he got second rank in M.Ed. and honored by the governor of Karnataka for his achievement. I think these two things are enough about the background of our resource person. So in related to his projects and innovative work, so many are there. I would like to share with you only up to 5 to 6, that's all. In related to projects and innovative work, he developed a computer lab with Raspberry Pi devices. And next is he telecasted a community-based radio program on science-based topic and designed and channelized the digital resources for mathematics, science, and technology in YouTube channel. Developed a mobile app for science popularization and also publishing daily news on science and mathematics on social media. And also he designed hundreds of learning resources for mathematics and science. Not only that, he also published 2 books in related to science. The title of one book is Beluku, Light, and K. Vignan. That's all. No, something more about his achievements as a resource person. Not regional level, or not taluk level, or not district level. In the state level, he organized so many programs. The first thing is, he represented as a resource person for teaching content mathematics and physics, education and technology. So Guru Chetana program, developing e-resources in teaching mathematics and physics. And also what now he will going to demonstrate, that demonstration did in so many colleges. It means 5e presentations. The next, when you go to the next thing is workshops. In related to education and technology, what we have, you learned in first sem. And another thing, what I want to remind to our Jaya Devi students, last year, in related to fourth sem students, they familiar about our resource person.
when they see the portrait of our resource person, they will remind you. So already previous year, we organized a workshop in related to education technology, and it conducted in so many colleges, not only to the teaching trainees, to lecturers also, to high school teachers, to all, we conducted workshops, so preparing learning resources, teaching aids, so on developing the animation. See, this is the new technology, online, how, by the effect of corona, online became popular. So that animation, that is a familiar technology. Using that animation, he conducted so many workshops, so in related to make easy, so teaching the physics and mathematics, so activities, workshop activities, training activities for pre-service teachers, in-service teachers. There are so many things, but in this short time, in point of introduction, so in future, if time is available, so I tell about the person in a more way. Now, I think all of you are waiting to present and to watch and to learn the demonstration related to mathematics. So I would like to welcome our resource person, Dr. Arsha sir, to the demonstration of the class. Sir, please welcome. Thank you. We will engage the class. And all of you listen and learn. Good morning, everyone. This is Harsha. I think I had a session before 2 days. So today I'm going to present you the demo class on mathematics. Ganita bodhaneyalli ondu pratyakshateyanna ivattu nanu helta idane. Mukhyavagi ivattu kotta iruvantaha ee class nalli it totally based on technology. That means ICT based demo class for mathematics. So I call this one as talk without talk, because in this session I am not going to use any kind of talk or blackboard. Using only by the technology, I am going to give the demo on the concept multiplication of binomials. Vipadoktigala gunakara annuvantaha concept mele ivattu nanu seena sunyavanna matte blackboard anna kappu halageyanna palasade ninge direct agi technology mukhantara 5e based class na kotta idene. As you all know, today we don't have a children here, but you act like a children. That means the students of secondary education, you need not to give any kind of responses here, just follow the instructions that what I am giving you now. So let us start today's sessions. Before going to this one, just because we call the 5 E's. So nowadays we are following this way of approaching, that means this model of teaching. 5 E's means we have to engage the students. I think you know all the explanations about the 5 E's. I need not to give any kind of explanations for that one. ಆದ್ರಿಂದ ಈಗ ನಾನು 5E ಅಂದ್ರೆ ಏನು ಅಂತ ಹೇಳೋದಕ್ಕೆ ಹೋಗ್ತಾ ಇಲ್ಲ. ಅದರಲ್ಲಿ ಇರುವಂತಹ ಹಂತಗಳನ್ನು ಬಳಸಿಕೊಂಡು ಯಾವ ಯಾವ ರೀತಿಯಲ್ಲಿ ತರಗತಿಯಲ್ಲಿ ICT ಯೂಸ್ ಮಾಡಿಕೊಂಡು ನಾವು ಕ್ಲಾಸ್ ಅನ್ನ ಕೊಡಬಹುದು ಅಂತ ತೋರಿಸ್ಕೊಡ್ತಾ ಇದ್ದೆ. So my class will start now. So I am going to conduct a test or a quiz for you. This is like this. ರಸ ಪ್ರಶ್ನೆ ಅನ್ನು ಮಾಡ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಇಲ್ಲಿ ಮಾಡ್ತಾ ಇರುವಂತಹದ್ದು ನನ್ನ ಮುಂದೆ ಮಕ್ಕಳು ಇಲ್ಲ, ಬಟ್ ನೀವೇ ಒಂದು ಸ್ಟೂಡೆಂಟ್ ಮಕ್ಕಳಿಗಳಾಗಿ ಒಂದು ಸ್ಟೂಡೆಂಟ್ಸ್ ಗಳಾಗಿ ಹಾಗೆ ನೋಡ್ತಾ ಹೋಗಿ. ಇದು ದಿಸ್ ಇಸ್ ದ ಎಂಗೇಜಿಂಗ್ ಆಕ್ಟಿವಿಟಿ ಫಾರ್ ಮೈ ಕ್ಲಾಸ್. ರಸ ಪ್ರಶ್ನೆ ಈ ರೀತಿಯಾಗಿದೆ. A plus A, ಏನ್ ಕೊಡುತ್ತೆ ಆನ್ಸರ್? ವಾಟ್ ಇಸ್ ದ ಆನ್ಸರ್ ಫಾರ್ ಎ ಪ್ಲಸ್ ಎ? ಐ ಹ್ಯಾವ್ 4 ಆಪ್ಷನ್ಸ್ ಹಿಯರ್, ಎ 2 ಎ, ಎ ಸ್ಕ್ವೇರ್ ಅಂಡ್ 0. ದಿ ಸ್ಟೂಡೆಂಟ್ಸ್, ದೀಸ್ ಆರ್ ದ ಕ್ವಶನ್ಸ್ ಐ ಆಮ್ ಪೋಸಿಂಗ್ ಹಿಯರ್ ಜಸ್ಟ್ ಟು ಮೇಕ್
an introductory activity for the children. That means I'm going to engage the students for the next learning experiences. ಹೊಸದನ್ನ ನಾನೀಗ ಕಲಿಸೋದಕ್ಕೆ ಹೋಗ್ತಾ ಇದ್ದೀನಿ, ಅದನ್ನ ಕಲಿಸೋದಕ್ಕೋಸ್ಕರ ನಾನೀಗ ಏನ್ ಮಾಡ್ತಾ ಇದ್ದೀನಿ, ಇಲ್ಲಿ ಅವರ ಪ್ರಯರ್ ನಾಲೆಡ್ಜ್ ಅಂದ್ರೆ ಪೂರ್ವ ಜ್ಞಾನವನ್ನ ಒಂದಷ್ಟು ಚೆಕ್ ಮಾಡ್ಕೋಬೇಕು, ಜೊತೆಗೆ ನನಗೆ ಅಗತ್ಯವಿರುವಂತಹ ಮಾಹಿತಿಯನ್ನ ಈಗ ಕೊಟ್ಕೋಬೇಕು. ಯಾಕೆಂದ್ರೆ ಹೊಸ ನಾಲೆಡ್ಜ್ ಅನ್ನ ಪಡ್ಕೋಬೇಕಾದ್ರೆ ಇದೆಲ್ಲ ಅವರಿಗೆ ಗೊತ್ತಿರಬೇಕು. ಈ ಎಲ್ಲಾ ಥಿಂಗ್ಸ್ ಅನ್ನ ಆಲ್ರೆಡಿ ಅವರು ಕ್ಲಾಸ್ ರೂಮ್ ನಲ್ಲಿ ಕಲ್ತಿದ್ದಾರೆ. ಆದ್ರಿಂದ ನಾನು ಚೆಕ್ ಮಾಡ್ಕೋತಾ ಇದ್ದೀನಿ, ಮತ್ತೆ ಇವತ್ತಿನ ತರಗತಿಗೆ ನನಗೆ ಏನ್ ಬೇಕು ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಾಟ್ ಈಸ್ ದ ಆನ್ಸರ್? ಇಟ್ಸ್ ಕ್ವೈಟ್ ಈಸಿ. ಎ ಪ್ಲಸ್ ಎ ಇಸ್ ಅಫ್ಕೋರ್ಸ್ ಇಟ್ಸ್ ಟೂ ಎ. ಅಗೇನ್ ದ ಸೆಕೆಂಡ್ ಒನ್ ಇಸ್ ವಾಟ್ ಈಸ್ ಎ ಪ್ಲಸ್ ಬಿ? ಯೂಶ್ವಲಿ ಇಫ್ ಯು ಆಸ್ಕ್ ದ ಸೇಮ್ ಕ್ವಶನ್, ದಟ್ ಮೀನ್ಸ್ ದಿಸ್ ಕ್ವಶನ್ ಇನ್ ಯುವರ್ ಕ್ಲಾಸ್ ರೂಮ್ಸ್, ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ will give the answer option 1. You classroom nalli ee prashne na haaki nodi bahutheka makkalu more than 90% ella option 1 anna select maartare. A plus b is ab anta. But mathematics teacher agi namge gottirutte that is not ab, this is not ab, not 2ab or a square b square. The answer is none of the above. That means yavudu alla answer illi. A plus B both are different variables. That's why we won't add these two variables. ಎರಡು ಬೇರೆ ಬೇರೆ ವಿಜಾತಿಯ ಬೀಜಾಕ್ಷರಗಳಿರೋದ್ರಿಂದ ನಾವು ಅದನ್ನ ಕೂಡೋದಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಉತ್ತರ ಏನು ಅಂತಂದ್ರೆ A plus B ನೇ ನಾವು ಕರಿಬೇಕಾಗುತ್ತೆ. Then the third question is, what is A into B? The options are AB, 2AB, A square, B square, ಯಾವುದು ಅಲ್ಲ. So ಇಲ್ಲಿ ನೋಡಿದ್ರೆ the answer is AB. Hey friends, ಈ ಆಕ್ಟಿವಿಟಿ ನಾನು ಮಾಡ್ತಾ ಇದ್ದೀನಲ್ಲ, ಇದು ರೆಗ್ಯುಲರ್ ಕ್ಲಾಸ್ ರೂಮ್ ಅಲ್ಲಿ ಮಕ್ಕಳ ಮುಂದೆ ನಡೆಯುತ್ತೆ. ಅಲ್ಲಿ ಮಕ್ಕಳ ಮುಂದೆ ಈ ಕ್ವಿಜ್ ಅನ್ನ ನೀವು ಗ್ರೂಪ್ ನಲ್ಲಿ ಮಾಡಬಹುದು ಅಥವಾ ಇಂಡಿವಿಜುವಲ್ ಆಗಿ ಮಾಡ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, 50 ಸ್ಟೂಡೆಂಟ್ಸ್ ಇದಾರೆ ಅಂದ್ರೆ ಯು ಮೇಕ್ 10 ಗ್ರೂಪ್ಸ್ ಆಫ್ 5 ಸ್ಟೂಡೆಂಟ್ಸ್. ಅಲ್ಲಿ ಪ್ರತಿಯೊಂದು ಗ್ರೂಪ್ ಈ ಪ್ರಶ್ನೆಗಳನ್ನ ಕೇಳ್ತಾ ಹೋಗಿ ಎಲ್ಲಾ ಮಕ್ಕಳುಗಳು ಆನ್ಸರ್ ಮಾಡೋದಿಕ್ಕೆ ಅವಕಾಶ ಕೊಡಿ. ಆಗ ಆ ಪ್ರಯರ್ ನಾಲೆಡ್ಜ್ ಏನಿದೆ ಅದನ್ನ ನಾವು ಚೆಕ್ ಮಾಡಿದಾಗತ್ತೆ, ನನ್ನ ಹೊಸ ನಾಲೆಡ್ಜ್ ಅವ್ರನ್ನ ಎಂಗೇಜ್ ಮಾಡ್ತಾ ಇದ್ದೀನಿ ಈಗ. ಸೊ ಹಾಗೆ ಕಂಟಿನ್ಯೂ ಮಾಡಿದ್ರೆ ದ ಫೋರ್ತ್ ಒನ್ ಇಸ್ ವಾಟ್ ಇಸ್ ಎ ಬಿ ಪ್ಲಸ್ ಎ ಬಿ. ಇಲ್ಲಿ ಕೇಳ್ತಾರಂತಹ ಎಲ್ಲಾ ಪ್ರಶ್ನೆಗಳು ಇವತ್ತಿನ ಕ್ಲಾಸ್ಗೆ ನನಗೆ ಬೇಕಾಗಿರುವಂತದ್ದು. ಇಲ್ಲಿ ಏನಾದ್ರೂ ಮಕ್ಕಳ ಹತ್ರ ಆನ್ಸರ್ ಬರಲಿಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅದರ ಅರ್ಥ ಅದರ ಮೀನಿಂಗ್ ಅನ್ನ ತಿಳಿಸ್ಕೊಟ್ಟು ನಂತರ ನಾವು ನಮ್ಮ ಕ್ಲಾಸ್ಗೆ ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಇದೆಲ್ಲ ಗೊತ್ತಿಲ್ಲ ಅಂತ ಅಂದಾಗ ಹೊಸದನ್ನ ಕಲಿಯೋದಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಎಂಗೇಜಿಂಗ್ ಆಕ್ಟಿವಿಟಿಯಲ್ಲಿ ನೀವು ಏನೇ ಮಾಡಿದ್ರು ಅದು ಇವತ್ತಿನ ನ್ಯೂ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್ಗೆ ಇಟ್ ಹ್ಯಾಸ್ ಟು ಬಿ ಬೇಸ್ಡ್. ಇಲ್ಲ ಅಂತಂದ್ರೆ ಆಕ್ಟಿವಿಟಿಗೂ ನೆಕ್ಸ್ಟ್ ಎಂಗೇಜಿಂಗ್ ಹೊಸ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್ ತಗೊಳ್ಳೋದಕ್ಕೂ ಸಂಬಂಧನೇ ಇಲ್ಲದೆ ಇರೋ ಹಾಗೆ ಆಗುತ್ತೆ. ಸೊ ಆನ್ಸರ್ ಫಾರ್ ದಿಸ್ ಒನ್ ಇಸ್ ದಿಸ್ ಇಸ್ ಟ್ರೂ ಎ ಬಿ. Then the next one is, what is 10 square? What is the value of 10 square? Different answers ಬರಬಹುದು. ಹೇಳಿ ಪ್ರತಿಯೊಂದು ಮಗುಗೂ ಆನ್ಸರ್ ಕೊಡೋದಕ್ಕೆ ಅವಕಾಶ ಕೊಡಿ. ಕೊಟ್ಟ ಮೇಲೆ ಹೇಗಾಯ್ತು ಅದರ ಮೀನಿಂಗ್ ಏನು, ವಾಟ್ ಇಸ್ 10 ಸ್ಕ್ವೇರ್ ಅಂತ ಅವರನ್ನ ಕೇಳಿ. ಆಗ ಅವ್ರಿಗೆ ಗೊತ್ತಾಗುತ್ತೆ, ಮೀನಿಂಗ್ ಗೊತ್ತಿರಬೇಕಿದ್ದು. ಆನ್ಸರ್ ಮಾತ್ರ ಅಲ್ಲ, ಯಾಕೆಂದ್ರೆ ನಾಲ್ಕು ಆಪ್ಷನ್ಸ್ ಕೊಟ್ಟಿರೋದ್ರಿಂದ ಯಾವ್ದಾದ್ರೂ ಒಂದನ್ನ ಅವರು ಪಿಕ್ ಮಾಡೋ ಚಾನ್ಸಸ್ ಇರುತ್ತೆ. ಆ ರೀತಿ ಆಗ್ಬಾರ್ದು, ಬೈ ಚಾನ್ಸ್ ಅಲ್ಲಿ ಆಗ್ಬಾರ್ದು. ಅವ್ರಿಗೆ ಪಕ್ಕ ಮಾರ್ಕ್ಸ್ ಮಾಹಿತಿ ಗೊತ್ತಿದ್ರು ಅರ್ಥ ಮಾಡ್ಕೊಂಡು ಆನ್ಸರ್ ಹೇಳಿರ್ಬೋದು. ವಾಟ್ ಇಸ್ 10 ಸ್ಕ್ವೇರ್ ಅಂತಂದ್ರೆ ಅಫ್ಕೋರ್ಸ್ ಇಟ್ಸ್ 100. ಸೊ ದೆನ್ ದ ನೆಕ್ಸ್ಟ್ ಒನ್ ಇಸ್, ವಾಟ್ ಇಸ್ 16 ಇಂಟು 16? 16 ಇಂಟು 16 ಇಸ್ ನಥಿಂಗ್ ಬಟ್ 16 ಸ್ಕ್ವೇರ್. ಸೊ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ದಿಸ್ ಒನ್? ಸೊ ವಿ ಹ್ಯಾವ್ 4 ಆಪ್ಷನ್ಸ್ ಹಿಯರ್. ಆನ್ಸರ್ ಇಸ್ 256. ಅಗೇನ್ ಐ ಆಮ್ ಪೋಸಿಂಗ್ ಒನ್ ಮೋರ್ ಕ್ವೆಶ್ಚನ್ ಫಾರ್ ದಿಸ್ ಕ್ವೆಸ್. ಅಂಡ್ ದ 7th ಒನ್ ಇಸ್, 102 ಇಂಟು 103. What is the value of 102 into 103? Now here students will find somehow difficult because this is a greater number, that means bigger number. They need to have some calculations in their books. Let them allow to do all those things. So they will find the answer and may answer option 2. Like this we are going to pose questions, or we can conduct any other activities. My activities for today's my session is conducting the quiz for the new learning experiences. So these are all the 7 questions, and the 8th question is this one.
What is the name of this figure, geometrical figure? ಈ ಆಕೃತಿನ ಏನಂತ ಕರಿತೀವಿ ನಾವು ಎಲ್ಲರಿಗೂ ಗೊತ್ತು ವರ್ಗ ಅಥವಾ ಚೌಕ ದಿಸ್ ಇಸ್ ಎ ಸ್ಕ್ವೇರ್ ಇದು ಕೂಡ ನನಗೆ ಇವತ್ತಿನ ಕ್ಲಾಸ್ಗೆ ಅಗತ್ಯ ಇದೆ ಇದು ಗೊತ್ತಿಲ್ಲ ಅಂದ್ರೆ ದಟ್ ಮೀನ್ಸ್ ವರ್ಗ ಅಥವಾ ಚೌಕ ಇಫ್ ದ ಸ್ಟೂಡೆಂಟ್ಸ್ ಆರ್ ನಾಟ್ ಅವೇರ್ ಅಬೌಟ್ ದ ಶೇಪ್ ಆಫ್ ದಿಸ್ ಫಿಗರ್ ಆರ್ ದ ನೇಮ್ ಆಫ್ ದಿಸ್ ಫಿಗರ್ ಆರ್ ದ ಫೀಚರ್ಸ್ ಆಫ್ ದಿಸ್ ಫಿಗರ್ ದೇ ವಾಂಟ್ ಗೆಟ್ ಅಂಡರ್ಸ್ಟ್ಯಾಂಡ್ ದ ನ್ಯೂ ಕಾನ್ಸೆಪ್ಟ್ ದಟ್ ಮೀನ್ಸ್ ಟುಡೇಸ್ ಕಾನ್ಸೆಪ್ಟ್ ದಟ್ಸ್ ವೈ ಐ ಹ್ಯಾವ್ ಟು ಚೆಕ್ ಆಲ್ ದೀಸ್ ಥಿಂಗ್ಸ್ ದೆನ್ ದ ನೆಕ್ಸ್ಟ್ ಒನ್ ಇಸ್ What is this figure? The Akruti has right. Opposite sides are equal here. So, idu ayata, that is a rectangle. And the next question is, E Akrutiya vistirna enu. What is the area of this geometrical figure? This is a square and the sides are A and A. Length and breadth, that means udda into agala, enu ide, athe agala nu kuda A ide. So we multiply both of them a into a. This will give a square. So the area of this square is a square. Then what about this one? Here the length is a and the breadth is b, and the area is a into b, ab. Idhe prashne illa. So we twist maadi kelona. Usually like a rectangle andu takshana breadth doddada irbeku anta concept hechagi makkalalli irutte. ಅದಕ್ಕೋಸ್ಕರ ಒಂದು ಪ್ರಶ್ನೆಯನ್ನು ಹಾಕ್ತಾ ಇದ್ದೀನಿ ಇದು ಯಾವ ಶೇಪ್ ಇದು ಕೂಡ ರೆಕ್ಟ್ಯಾಂಗಲ್ ಇಲ್ಲಿ ಬ್ರೆತ್ ಚಿಕ್ಕದಿದೆ ಹೈಟ್ ದೊಡ್ಡದಾಗಿದೆ ದಟ್ ಮೀನ್ಸ್ ದ ಲೆಂತ್ ಹಿಯರ್ ದ ಲೆಂತ್ ಇಸ್ ಬಿ ಅಂಡ್ ದ ಬ್ರೆತ್ ಇಸ್ ಎ ವಾಟ್ ಇಸ್ ದ ಏರಿಯಾ ಉದ್ದ ಇಂಟು ಅಗಲ ಲೆಂತ್ ಇಂಟು ಬ್ರೆತ್ ಹಾಕೊಂಡು ಸೊ ಲೆಂತ್ ಇಸ್ ಬಿ ಹಿಯರ್ ಅಂಡ್ ದ ಬ್ರೆತ್ ಇಸ್ ಎ ಸೊ ವಿ ವಿಲ್ ಗೆಟ್ ಬಿ ಎ ಬಿ ಎ ಇಸ್ ನಥಿಂಗ್ ಬಟ್ ಎ ಬಿ ಇದು ನಮಗೆ ಗೊತ್ತು ಕಾಮ್ಯುಟೇಟಿವ್ ಲಾ ಆಫ್ ಮಲ್ಟಿಪ್ಲಿಕೇಶನ್ These are all the things that we need to develop a new concept among the learners. Istella gotirbeku mogudu. Istella activities anna I'm using the technology for today's session because I don't have the children here to use the hardware things, that means the solid one. Iga nimge ondu savalu. That means I am posing a problematic situation for you. I'm engaging you to do something more, to discover something more. In 5 years sessions, the duty of the teacher is to engage the students to learn the new situations. That means new learning. Here he is not going to teach anything, but made the students to learn themselves. I'm just facilitating the students to learn new concepts. E akrutiya vistirna enu. ಅಫ್ಕೋರ್ಸ್ ಸರ್ ಈಗ ತಾನೇ ಕೊಟ್ಟಿದ್ರಲ್ಲ ಚೌಕ ಅಲ್ಲ ಸ್ಕ್ವೇರ್ ಇದೆ ಈ ಸ್ಕ್ವೇರ್ ವಿಸ್ತೀರ್ಣ ಅಂತ ಕೇಳಿದ್ರೆ ಎ ಇಂಟು ಎ ದಟ್ ಇಸ್ ಎ ಸ್ಕ್ವೇರ್ ಅಂತ ಈಗ ತಾನೇ ನಾವು ಹೇಳಿದ್ವಿ ನಾನು ಈಗ ಈ ಸೈಡ್ಸ್ ಅನ್ನ ಎ ಅಂತ ಕೊಟ್ಟಿಲ್ಲ ಅದರ ಬದಲಾಗಿ ಎ ಪ್ಲಸ್ ಬಿ ಅಂತ ಕೊಟ್ಟಿದ್ದೀನಿ ಹಿಯರ್ ದ ಲೆಂತ್ ಇಸ್ ಎ ಪ್ಲಸ್ ಬಿ ಅಂಡ್ ದ ಬ್ರೆತ್ ಇಸ್ ಎ ಪ್ಲಸ್ ಬಿ ದೆನ್ ವಾಟ್ ಇಸ್ ದ ಏರಿಯಾ ಆಫ್ ದಿಸ್ ಒನ್ They have to think and they have to discuss with themselves, with the peer group, and they have to find out some outputs. That means the answers for this one. They have to try. ಇದನ್ನು ಮಕ್ಕಳಿಗೆ ಕೊಟ್ಟು ನೀವು ಒಂದು ಶೀಟಲ್ಲಿ ಕೊಡ್ತೀರಾ ಅಥವಾ ಈ ರೀತಿ ಪ್ರೊಜೆಕ್ಟಲ್ಲಿ ಬಿಟ್ಟು ಕೊಡ್ತೀರಾ ಅದು ನಿಮಗೆ ಬಿಟ್ಟಿದ್ದು ಮಕ್ಕಳಿಗೆ ಈ ಪ್ರಶ್ನೆಯನ್ನು ಪೋಸ್ ಮಾಡಬೇಕು ಪೋಸ್ ಮಾಡಿ ಇದಕ್ಕೆ ಆನ್ಸರ್ ಏನಾಗಬಹುದು ಅಂತ ಥಿಂಕ್ ಮಾಡೋದಕ್ಕೆ ಬಿಟ್ಟು ಆಗ ಸೇಮ್ ಕಾನ್ಸೆಪ್ಟ್ ಅನ್ನ ಅವರು ಅಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಯಾವುದೇ ಒಂದು ವರ್ಗ ಅಂದ್ರೆ ಸ್ಕ್ವೇರ್ದು ಏರಿಯಾ ಕಂಡುಹಿಡಬೇಕಂದ್ರೆ ವಿ ಯೂಸ್ ಟು ಹ್ಯಾವ್ ದ ಫಾರ್ಮುಲಾ ಲೆಂತ್ ಇಂಟು ಬ್ರೆಡ್ ಸೊ ಉದ್ದ ಇಂಟು ಅಗಲ ಹಾಕೊಂಡಾಗ ಉದ್ದ ಏನಿದೆ ಎ ಪ್ಲಸ್ ಬಿ ಇದೆ ಇಲ್ಲಿ ಹಾಗೆ ಅಗಲ ಏನಿದೆ ಎ ಪ್ಲಸ್ ಬಿ ಇದೆ ಸೊ ದೇ ಆರ್ ಗೋಯಿಂಗ್ ಟು ಮಲ್ಟಿಪ್ಲೈ ದೀಸ್ ಟೂ ಥಿಂಗ್ಸ್ ಎ ಪ್ಲಸ್ ಬಿ ಇಂಟು ಎ ಪ್ಲಸ್ ಬಿ ಇಲ್ಲಿ ಅವರು ಒಂದನ್ನು ಅಬ್ಸರ್ವ್ ಮಾಡ್ತಾರೆ ನಮಗೆ ಸಿಕ್ಕಿರುವಂಥದ್ದು ಉದ್ದ ಮತ್ತೆ ಅಗಲ ಸೇಮ್ ಇದೆ ಈ ಸೇಮ್ ಇರುವಂತಹದ್ದನ್ನ ನಾವ್ ಏನಂತ ಕರಿತೀವಿ ಈ ರೀತಿ ಪ್ರಶ್ನೆಗಳನ್ನ ನೀವು ಮಕ್ಕಳುಗಳನ್ನ ಕೇಳ್ತಾ ಇರ್ತಕ್ಕಂಥ ಈಗ ಎ ಪ್ಲಸ್ ಬಿ ಅಂತ ಅನ್ನುವಂತಹದ್ದು ಏನು ಇದುವರೆಗೂ ಬರೀ ಎ ಇರ್ತಿತ್ತು ಈಗ ಎ ಪ್ಲಸ್ ಬಿ ಅಂತ ಇದೆ ಎ ಪ್ಲಸ್ ಬಿ ಅಂದ್ರೆ ಏನು ಸೊ ಎ ಅನ್ನೋದು ಬೀಜಾಕ್ಷರ ಬಿ ಅನ್ನೋದೊಂದು ಬೀಜಾಕ್ಷರ ಸೊ ಇವೆರಡನ್ನು ಸೇರಿಸ್ಕೊಂಡು ಬೋಥ್ ಆರ್ ವೇರಿಯಬಲ್ಸ್ ಎ ಅಂಡ್ ಬಿ ಆರ್ ವೇರಿಯಬಲ್ಸ್ ಈ ಎರಡನ್ನು ನಾನು ಏನ್ ಮಾಡಿದ್ದೀನಿ ಆಡ್ ಮಾಡಿದ್ದೀನಿ ದಟ್ ಮೀನ್ಸ್ ಸಮೇಷನ್ ಆಫ್ ಎ ಅಂಡ್ ಬಿ
What do you call this work? Idana enu anta karithivi. So idana bijokti anta karithivi, that means polynomial. Here we have two variables a and b, that's why it's a binomial. Here a mattu b annuvantha eradu bijaksharagalanna nanu add madirodrinda idanna vipadokti anta karithare. And the target, the session of today's class is we are going to learn the multiplication of these binomials. Indina taragathiyalli naavu ee reetiyadantaha bijoktigalanna andre vipadoktigala gunakaravanna hege madodu annuvantadanna ivattu naavu kalita hogu. This is about the statement of today's session, introductory statement for today's session. ಇಷ್ಟನ್ನು ಕೊಟ್ಟ ಮೇಲೆ ದೇ ಆರ್ ಗೋಯಿಂಗ್ ಟು ಎಕ್ಸ್ಪ್ಲೋರ್ ನ್ಯೂ ಥಿಂಗ್ಸ್. ಅದರಲ್ಲಿರುವಂತಹದ್ದನ್ನು ಮಲ್ಟಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇಫ್ ಪಾಸಿಬಲ್ ಸಮ್ ವಿ ಮೇ ಹ್ಯಾವ್ ಸ್ಟಾಫ್ ಸ್ಟೂಡೆಂಟ್ಸ್ ಇನ್ ಅವರ್ ಕ್ಲಾಸ್, ದೇ ಮೇ ಗೆಟ್ ದ ಆನ್ಸರ್ ಫಾರ್ ದಿಸ್ ಒನ್. ಇಫ್ ನಾಟ್, ಇಟ್ಸ್ ಅ ಡ್ಯೂಟಿ ಆಫ್ ದ ಟೀಚರ್ಸ್ ಟು ಫೆಸಿಲಿಟೇಟ್. ಈಗ ಇಷ್ಟು ಗೊತ್ತಾಗಿದೆ, ಮುಂದಕ್ಕೆ ಏನ್ ಮಾಡಬೇಕು, ಅವರೇ ಮಾಡಿ ಏನಾದರೂ ಕಂಡುಹಿಡಿದ್ರೆ ಇಟ್ಸ್ ಗುಡ್ ಥಿಂಗ್. ಇಫ್ ನಾಟ್, ಯು ಹ್ಯಾವ್ ಟು ಗಿವ್ ದ ಕ್ಲೂಸ್ ಲೈಕ್ ದಟ್. That means you have to facilitate them. Is kott mele makkalige try madodikke heli yav yav tara try maadsabodu, hegella naavu teacher agi help maadabodu. Modlella naavella kalibekadre idellannu teacher board mele maartta hogtidru, nodta hogtiddu. But according to 5e model, we are not supposed to teach everything on the blackboard, so it's the duty of the teacher to facilitate students. So avrinne explore madodikke bidu, ಇದನ್ನ ಕೊಟ್ಟು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಿ. ಅಲ್ಲಿ ನೀವು ಹೆಲ್ಪ್ ಅನ್ನ ಮಾಡ್ತಾ ಹೋಗ್ಬೇಕು, ಸ್ಟೂಡೆಂಟ್ಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗ್ಬೇಕು. ಎಲ್ಲಿ ತಪ್ಪಾಗುತ್ತೆ ಆ ತಪ್ಪುಗಳನ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ಬೇಕು. ಎಸ್, ಈಗ ಎ ಪ್ಲಸ್ ಬಿ ಅನ್ನುವಂತಹದನ್ನ ಕೊಟ್ಟಿದ್ದೀನಿ. ಇದನ್ನ ಇಟ್ಕೊಂಡು ನಾವು ಮಕ್ಕಳುಗಳಿಗೆ ಹಲವಾರು ಕ್ಲೂಗಳನ್ನ ಕೊಡ್ಬೋದು. ಹೇಗೆ? ಲೈಕ್ ದಿಸ್. ಈಗ ಉದ್ದ ಇಂಟು ಅಗಲ ಎ ಪ್ಲಸ್ ಬಿ ಅನ್ನೋದನ್ನ ಕೊಟ್ಟು, ಸೊ ಉದ್ದ ಮತ್ತೆ ಅಗಲ ಎರಡು ಸೇಮ್ ಆಗಿರೋದ್ರಿಂದ ಎ ಪ್ಲಸ್ ಬಿ ಇಂಟು ಎ ಪ್ಲಸ್ ಬಿ ಆಗುತ್ತೆ. ಯಾವುದೇ ಒಂದು ಬೀಜಾಕ್ಷರ ಅಥವಾ ಒಂದು ನಂಬರ್ ಅನ್ನ ಎರಡು ಸಲ ನಾವು ಮಲ್ಟಿಪ್ಲೈ ಮಾಡಿದ್ರೆ ವಿ ವಿಲ್ ಗೆಟ್ ದ ಸ್ಕ್ವೇರ್ ಆಫ್ ದಟ್ ಪಾರ್ಟ್. ದಟ್ ಮೀನ್ಸ್ ದಟ್ ಪಾರ್ಟ್ ವಿ ವಿಲ್ ಗೆಟ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್. ಈ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಅನ್ನ ಬಿಡಿಸಿದ್ರೆ ಏನಾಗುತ್ತೆ? ಹಿಂದೆ ಪ್ರಾಬ್ಲಮ್ ಕೊಟ್ಟಿದ್ದೆ ನಾನು, 10 square ಅಂದ್ರೆ ಏನು ಅಂತ. 10 into 10 100 ಅಂತ ಹೇಳಿದ್ರು. 16 square ಅಂತ ಕೊಟ್ಟಿದ್ದೆ, 16 into 16 256 ಅಂತ ಹೇಳಿದ್ರು. ನಂಬರ್ ಅನ್ನ ಮಲ್ಟಿಪ್ಲೈ ಮಾಡ್ಕೊಳ್ಳೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಈ ಬೈನೋಮಿಯಲ್ಸ್ ಅನ್ನ ಮಲ್ಟಿಪ್ಲೈ ಮಾಡೋದು ಹೇಗೆ ಅನ್ನುವಂತಹದನ್ನ ಇವತ್ತು ಅವರು ಕಲಿತಾ ಹೋಗ್ತಾರೆ. ಸೊ ನಾನೇನ್ ಮಾಡ್ತೇನೆ, ಮೊದಲು ಈ ಒಂದು ಸ್ಕ್ವೇರ್ ಅನ್ನ, ಎ ಪ್ಲಸ್ ಬಿ ಅನ್ನುವಂತಹ ಸ್ಕ್ವೇರ್ ಅನ್ನ ಡಿವೈಡ್ ಮಾಡೋದಕ್ಕೆ ಹೇಳ್ತೀನಿ. ದೀಸ್ ಆರ್ ಆಲ್ ದ ಕ್ಲೂಸ್. ಈ ರೀತಿ ಕ್ಲೂ ಕೊಡ್ಬೋದು, ಅಥವಾ ನೀವು ಇನ್ನು ಡಿಫ್ರೆಂಟ್ ಆಗಿ ಯೂಸ್ ಮಾಡ್ತೀನಿ ಅಂದ್ರೂ ತಪ್ಪಿಲ್ಲ. ಈ ಎ ಪ್ಲಸ್ ಬಿನ ನಾನು ಡಿವೈಡ್ ಮಾಡ್ತಾ ಇದ್ದೀನಿ ಹೇಗೆ? ಇಲ್ಲಿ ಗಮನಿಸಿದ್ರೆ ಈ ಲೆಂತ್ ಇಂದ ಇಲ್ಲಿಯವರೆಗೆ ಎ ಇದೆ, ಇಲ್ಲಿಂದ ಇಲ್ಲಿಯವರೆಗೆ ಬಿ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಎ ಎಷ್ಟು ತಗೊಂಡಿದ್ದೀರೋ ಹಾಗೆನೆ ನಾನು ಬ್ರೆತ್ ಅನ್ನು ಕೂಡ ಐ ಆಮ್ ಗೋಯಿಂಗ್ ಟು ಡಿವೈಡ್ ದಟ್ ಒನ್. ಸೊ ದ ಎ ಪ್ಲಸ್ ಬಿ ಡಿವೈಡ್ಸ್ ಇಂಟು ಎ ಅಂಡ್ ಬಿ ಆಯಿತು. ಈಗ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಲೆಂತ್ ಎಷ್ಟಿತ್ತು ಎದು ಅಷ್ಟೇ ಇಲ್ಲಿ ಬ್ರೆತ್ ಆಗಿದೆ. ಇನ್ ದ ಸೇಮ್ ಮ್ಯಾನ್ ಬಿ ಎಷ್ಟಿತ್ತು ಅಷ್ಟೇ ಇಲ್ಲಿ ಬಿ ಇದೆ. ಸೊ ದ ಹೋಲ್ ಸ್ಕ್ವೇರ್ ಹ್ಯಾಸ್ ಡಿವೈಡೆಡ್ ಇಂಟು 4 parts, ನಾಲ್ಕು ಭಾಗಗಳಾಯ್ತು. ಈಗ ನಾಲ್ಕು ಭಾಗಗಳು ಯಾವ್ದ್ಯಾವುದು ಅಂತ ಮಕ್ಕಳುಗಳನ್ನ ನಾವು ಕೇಳುವಂತದ್ದು. ನಾವು ಕ್ಲಾಸ್ ರೂಮ್ ಇದ್ರೆ ಇದನ್ನೇ ಮಾಡ್ತಿದ್ದೀವಿ. ಈ ನಾಲ್ಕು ಭಾಗಗಳು ಯಾವ್ಯಾವ ಶೇಪ್ ಅಲ್ಲಿ ಇದೆ? ಸೊ ದ ಫಸ್ಟ್ ಒನ್ ಈಸ್, ಈ ನಾಲ್ಕು ಶೇಪ್ ಗಳಲ್ಲಿ ತಗೊಂಡಾಗ ಈಗ ಇಲ್ಲಿ ಇದು ಇಲ್ಲಿಂದ ಇಲ್ಲಿಗೆ ಎ ಇದೆ ಅಂದ್ರೆ ಇಲ್ಲಿಂದ ಇಲ್ಲಿಗೂ ಕೂಡ ಅದು ಎ ಆಗಿರುತ್ತೆ. ಯಾಕೆಂದ್ರೆ ಮೆಷರ್ಮೆಂಟ್ ಸೇಮ್ ತಗೊಂಡು ನಾವು ಕಟ್ ಮಾಡಿರೋದು. ಹಾಗೆ ಇಲ್ಲೂ ಕೂಡ ನೋಡಿ, ಇಲ್ಲಿಂದ ಇಲ್ಲಿಗೆ ಬಿ ಇದೆ ಅಂದ್ರೆ ಇಲ್ಲಿಂದ ಇಲ್ಲಿಗೂ ಕೂಡ ಬಿ ಆಗುತ್ತೆ. ದಿಸ್ ಸೈಡ್ ಆಲ್ಸೋ, ಇಲ್ಲಿ ಬಿ ಇದೆ, ಇಲ್ಲಿ ಎಷ್ಟು ಲೆಂತ್ ಇದೆಯೋ ಅಷ್ಟೇ ಲೆಂತ್ ಇಲ್ಲೂ ಕೂಡ ಇದೆ, ಹಾಗಾಗಿ ಇದು ಬಿ ಆಗುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ಟ ಮೇಲೆ ದೆನ್ ವಿ ಹ್ಯಾವ್ ಟು ಲೆಟ್ ದೆಮ್ ಟು ಫೈಂಡ್ ಔಟ್ ದ ಏರಿಯಾ ಆಫ್ ದೀಸ್ 4 geometrical ಶೇಪ್ಸ್. ಇಷ್ಟು ಕಟ್ ಮಾಡಿಕೊಟ್ಟಿದ್ದೀವಿ ಅಥವಾ ಅವ್ರಿಗೆ ಕಟ್ ಮಾಡೋದಕ್ಕೆ ಹೇಳಿದೀವಿ ಈ ತರ ಡಿವೈಡ್ ಮಾಡ್ಕೊಳ್ಳಿ ಅಂತ. ಡಿವೈಡ್ ಮಾಡ್ಕೊಂಡ ಮೇಲೆ ಈಗ ಅವರನ್ನ ಬಿಡಬೇಕು, ಡಿಸ್ಕಸ್ ಮಾಡಿ ಈ ನಾಲ್ಕು ಶೇಪ್ಗಳದು ಏರಿಯಾ ಏನು ಫೈಂಡ್ ಔಟ್ ಮಾಡಿ. ಅದಕ್ಕೋಸ್ಕರನೇ ನಾನು, ನೀವು ಗಮನಿಸಿದ್ರೆ
ಎಂಗೇಜಿಂಗ್ ದಟ್ ಮೀನ್ಸ್ ಇಂಟ್ರೊಡಕ್ಷನ್ ಕೊಡಬೇಕಾದ್ರೆ ಏರಿಯಾ ಆಫ್ ಸ್ಕ್ವೇರ್ ಏರಿಯಾ ಆಫ್ ರೆಕ್ಟ್ಯಾಂಗಲ್ ಇದ್ರ ಬಗ್ಗೆ ಎಲ್ಲ ನಾನು ಪ್ರಶ್ನೆಗಳನ್ನು ಹಾಕಿದ್ದೆ ಈಗ ಇಲ್ಲಿರುವಂತಹದನ್ನ ನೀವು ಗಮನಿಸಿದ್ರೆ ವಿ ಹ್ಯಾವ್ ಫೋರ್ ಪೀಸಸ್ ಹಿಯರ್ ರೆಕ್ಟ್ಯಾಂಗಲ್ಸ್ ಇದೆ ಮತ್ತೆ ಸ್ಕ್ವೇರ್ಸ್ ಕೂಡ ಇದೆ ಸೊ ಹೌ ಮೆನಿ ಸ್ಕ್ವೇರ್ಸ್ ಆರ್ ಹಿಯರ್ ವಿ ಹ್ಯಾವ್ ಟೂ ಸ್ಕ್ವೇರ್ಸ್ ದಟ್ ಈಸ್ ಎ ಎ ಅನ್ನುವಂತಹ ಸೈಡ್ಸ್ ಇರುವಂತಹ ಸ್ಕ್ವೇರ್ಸ್ ಅಂಡ್ ಅನದರ್ ಒನ್ ಇಸ್ ಬಿ ಬಿ ಅನ್ನುವಂತಹ ಈ ಚಿಕ್ಕ ಸ್ಕ್ವೇರ್ ಅಂಡ್ ಟೂ ರೆಕ್ಟ್ಯಾಂಗಲ್ಸ್ ಆರ್ ಬಿ ಎ ಅನ್ನುವಂತಹ ಇದೊಂದು ರೆಕ್ಟ್ಯಾಂಗಲ್ ಹಾಗೆ ಎ ಬಿ ಅನ್ನುವಂತಹ ಇದೊಂದು ರೆಕ್ಟ್ಯಾಂಗಲ್ ಇದೆ ಸೊ ವಿ ಹ್ಯಾವ್ ಟೂ ಸ್ಕ್ವೇರ್ಸ್ ಅಂಡ್ ಟೂ ರೆಕ್ಟ್ಯಾಂಗಲ್ಸ್ ಲೆಟ್ ದೆಮ್ ಟು ಫೈಂಡ್ ಔಟ್ ದ ಏರಿಯಾ ಆಫ್ ದೀಸ್ ಫೋರ್ ಪೀಸಸ್ ಈಗ ಮಕ್ಕಳುಗಳಿಗೆ ಹೇಳಿ ಅವರವರಲ್ಲಿ ಡಿಸ್ಕಸ್ ಮಾಡ್ಕೊಳ್ತಾರೆ ದೇ ಆರ್ ಗೋಯಿಂಗ್ ಟು ಎಕ್ಸ್ಪ್ಲೋರ್ ದ ನ್ಯೂ ಥಿಂಗ್ಸ್ ದ ಹಿಡನ್ ಥಿಂಗ್ಸ್ ಇನ್ ದ ಜಾಮಿಟ್ರಿ ಶೇಪ್ಸ್ ಇದುವರೆಗೂ ಗೊತ್ತಿಲ್ಲದಿರೋದನ್ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಾರೆ ಸೊ ಫಸ್ಟ್ ಆಫ್ ಆಲ್ ದೇ ವಿಲ್ ಟೇಕ್ ದ ಫಸ್ಟ್ ಪೀಸ್ ಹಿಯರ್ ದಿಸ್ ಸ್ಕ್ವೇರ್ ಅಂಡ್ ದೇ ಆರ್ ಗೋಯಿಂಗ್ ಟು ಫೈಂಡ್ ಔಟ್ ದ ಏರಿಯಾ ಲೆಂತ್ ಮತ್ತು ಬ್ರೆತ್ ಏನಿದೆ ಎ ಎ ಇದೆ ಸೊ ದ ಏರಿಯಾ ಆಫ್ ದಿಸ್ ಪೀಸ್ ಇಸ್ ಎ ಸ್ಕ್ವೇರ್ ನೌ ಲೆಟ್ಸ್ ಮೂವ್ ಆನ್ ಟು ದ ಸೆಕೆಂಡ್ ಒನ್ ದ ಸೆಕೆಂಡ್ ಒನ್ ಇಸ್ ದಿಸ್ ಒನ್ ವಾಟ್ ಇಸ್ ದಿಸ್ ಶೇಪ್ ದಿಸ್ ಇಸ್ ಅ ರೆಕ್ಟ್ಯಾಂಗಲ್ ಅಂಡ್ ವಾಟ್ ಇಸ್ ದ ಏರಿಯಾ ಆಫ್ ದಿಸ್ ಒನ್ ಸೊ ಲೆಂತ್ ಇನ್ ಟು ಬ್ರೆತ್ ಸೊ ವಿ ವಿಲ್ ಹ್ಯಾವ್ ಎ ಇನ್ ಟು ಬಿ ಇಸ್ ಎ ಬಿ ದೆನ್ ದೇ ವಿಲ್ ಮೂವ್ ಆನ್ ಟು ದ ಥರ್ಡ್ ಒನ್ ದಿಸ್ ಇಸ್ ಅ ಥರ್ಡ್ ಪೀಸ್ ಅಂಡ್ ದೇ ಆರ್ ಗೋಯಿಂಗ್ ಟು ಮೆಜರ್ ದ ಏರಿಯಾ ಆಫ್ ದಿಸ್ rectangle and also it's a and ab and the finally we have this one that means the small square here the sides are b and b that's why the area of this square is b square idanna neevu mado hagilla being a teacher nim kelsa alla neevu avrige yen maadbeku yenanna hudukbeku anta helkodi this is the concept of exploring You have to make them to explore the new things or the hidden things. Alli neevu help maadi aste, facilitate maadi aste. Then, madhya plus ide, ellavanna add maadidre, we will get the area of the big rectangle. That means the sides of A plus B idantaha rectangle to, sorry, square to area sigutte. So, add all those things, A square, AB and AB. Neevu illi matte ರೀಕಾಲ್ ಮಾಡ್ಬೋದು ಹಿಂದೆ ನಾನು ಎ ಬಿ ಪ್ಲಸ್ ಎ ಬಿ ಅಂತ ನಾನು ಒಂದು ಪ್ರಶ್ನೆಯನ್ನ ಕೇಳಿದ್ದೆ ಯಾಕೆಂದ್ರೆ ಎ ಬಿ ಕುಡಿದ್ರೆ ಏನ್ ಬರುತ್ತೆ ಅನ್ನೋದು ಮಕ್ಳಿಗೆ ಗೊತ್ತಿಲ್ಲ ಅಂತಂದ್ರೆ ಮುಂದೆ ಇಲ್ಲಿ ತೊಂದರೆ ಆಗ್ತಿತ್ತು ನಮಗೆ ಅಲ್ಲಿ ಗೊತ್ತಿಲ್ಲ ಅಂದಾಗ ಅಲ್ಲೇ ನೀವು ತಿಳಿಸಿ ಇಲ್ಲಿಗೆ ಬರ್ಬೋದು ತಿಳ್ಕೊಳ್ತಾ ಇದ್ರೆ ನಮಗೆ ತುಂಬಾ ಕಷ್ಟ ಆಗ್ತಿತ್ತು ಹಾಗಾಗಿ ಸೊ ಎ ಸ್ಕ್ವೇರ್ ಇದೆ ಎ ಬಿ ಇದೆ ಎ ಬಿ ಇದೆ ಬಿ ಸ್ಕ್ವೇರ್ ಇದೆ ಇಷ್ಟನ್ನ ನಾವು ಈಗ ಆಡ್ ಮಾಡಿದ್ರೆ ಏನಾಗುತ್ತೆ ವಿ ವಿಲ್ ಗೆಟ್ ದ ಎಕ್ಸ್ಪ್ಯಾನ್ಷನ್ ಆಫ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಸೊ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಏನಾಯ್ತು ನೋಡಿ ಎ ಸ್ಕ್ವೇರ್ ಇದೆ ಎ ಸ್ಕ್ವೇರ್ ಬರ್ಕೊಂಡಿದ್ದೀನಿ ಎ ಬಿ ಪ್ಲಸ್ ಎ ಬಿ ಇದೆ ಟೆಲ್ ದ ಸ್ಟೂಡೆಂಟ್ಸ್ ಟು ಆಡ್ ಆಲ್ ದ ದೀಸ್ ಟೂ ಎ ಬಿಸ್ ದೇ ವಿಲ್ ಗೆಟ್ ಟೂ ಎ ಬಿ ಅಂಡ್ ಲೆಟ್ ದ ಬಿ ಸ್ಕ್ವೇರ್ ಬಿ ಲೈಕ್ ದಟ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಪ್ಲಸ್ ಟೂ ಎ ಬಿ ಪ್ಲಸ್ ಬಿ ಸ್ಕ್ವೇರ್ ಅನ್ನೋಂತಹ ಕಾನ್ಸೆಪ್ಟ್ ನ ನೀವು ಟೀಚ್ ಮಾಡಲಿಲ್ಲ ಮಕ್ಕಳೇ ಕಂಡಿದ್ದರು This is the thing that what should happen in the 5E model. Makkale kaili idana explore maadbeku. Then we have to let the students to explain everything that what they have discovered in the engaging activity. Idishtanna kandu hididralla heeg bantala a plus b whole square annadukke expansion bantala idanna hege kandidde yaaki ab bantu yaaki a square bantu idishtanno explain maadodakke bidi avarge They have to explain, even individually or with the groups. Group alli discuss maadi idu hege bantu yaaku bantu ishtanna yaaku add maadde ee ella prashnegalanna neevu kelbeku alli naalakku pieces idiyalla naalakku pieces area na yaaku add maadde keli avaga gotagutte naalakku area na add maadidre we will get the area of the bigger square anta helthare makkalu so these are all the things explain antandre makkalugalu explain maadbeku naavu explain maadodalla ಟೀಚರ್ ಕೆಲಸ ಎಕ್ಸ್ಪ್ಲೈನ್ ಮಾಡೋದಲ್ಲ ಎಕ್ಸ್ಪ್ಲೈನ್ ಅಂದ್ರೆ ಯು ಹ್ಯಾವ್ ಟು ಮೇಕ್ ದ ಸ್ಟೂಡೆಂಟ್ಸ್ ಟು ಎಕ್ಸ್ಪ್ಲೈನ್ ದಟ್ ವಾಟ್ ದೇ ಹ್ಯಾವ್ ಲರ್ನ್ ಆರ್ ವಾಟ್ ದೇ ಹ್ಯಾವ್ ಎಕ್ಸ್ಪ್ಲೋರ್ ಇನ್ ದ ಸೆಕೆಂಡ್ ಸ್ಟೆಪ್ ಇದಿಷ್ಟನ್ನ ಮಕ್ಕಳು ಎಕ್ಸ್ಪ್ಲೈನ್ ಮಾಡ್ತಾರೆ ಆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಏನಾದರೂ ತಪ್ಪ ಆಗ್ತಾ ಇದ್ರೆ ಸೆಂಟೆನ್ಸ್ ಫಾರ್ಮೇಷನ್ ಅಲ್ಲಿ ಆಗ್ಬೋದು ಅಥವಾ ಅವ್ರು ಹೇಳುವಂತ ವಿವರಣೆಗಳಲ್ಲಾಗ್ಬೋದು ಅದನ್ನು ಕೂಡ ಮತ್ತೊಂದು ಗ್ರೂಪ್ ಅಥವಾ ಮತ್ತೊಬ್ಬ ಸ್ಟೂಡೆಂಟ್ ಇಂದ ಸರಿ ಮಾಡಿಸುವಂತಹ ಪ್ರಯತ್ನ ಮಾಡಿ ಈಗ ಆಗ್ಲಿಲ್ಲ ಅಂದಾಗ ಮಾತ್ರ ಹೆಲ್ಪ್ ದೆಮ್ to frame a sentence to explain ಇಲ್ಲಿ ನಿಮ್ಮ ಕೆಲಸ ಜಸ್ಟ್ ಫೆಸಿಲಿಟೇಟ್ ಮಾಡೋದಷ್ಟೇ
ಹೆಲ್ಪ್ ಮಾಡ್ತಾ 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 ಅವರಿಗೆ ಈ ಒಂದು ಕಾನ್ಸೆಪ್ಟ್ ಅನ್ನ ಕಲಿಯೋದಕ್ಕೆ ಅವಕಾಶ ಮಾಡಿಕೊಡ್ತೇನೆ. ಇಲ್ಲಿ ನಾವು ಯಾವುದನ್ನ ಎಕ್ಸ್ಪ್ಲೈನ್ ಮಾಡಲಿಲ್ಲ, ಬೀಗ ಟೀಚರ್ ನಾನು ಇದಿಷ್ಟು ಎಕ್ಸ್ಪ್ಲೈನ್ ಮಾಡಲಿಲ್ಲ, ಅವರೇ ಕಂಡು ಹಿಡಿದ್ರು. ನಾವು ಈಗ ಮತ್ತೊಂದು ಕ್ವಶನ್ ಅನ್ನ ತಗೊಳ್ತಾ ಇದ್ದೀನಿ. ಈಗ ಏನ್ ಕಲ್ತ, ಆ ಏನ್ ಕಲಿಸ್ತಾ ಇದ್ದೀನಿ, ಆ ಕಲ್ತಿದ್ರಿಂದ ಏನ್ ಪ್ರಯೋಜನ ಅನ್ನೋದು ಗೊತ್ತಾಗ್ಬೇಕಲ್ಲ. ಯುಟಿಲಿಟೇರಿಯನ್ ವ್ಯಾಲ್ಯೂ ಆಫ್ ಅ ಸಬ್ಜೆಕ್ಟ್ ಆಫ್ ದಿಸ್ ಟಾಪಿಕ್, ಉಪಯುಕ್ತತಾ ಮೌಲ್ಯ ಏನು ಈ ಟಾಪಿಕ್ ಇಂದ ನಮಗೆ. ನೀವು ಅದನ್ನ ಕಲ್ತ್ರೆ, ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಅನ್ನ ಕಲ್ತ್ರೆ ಇದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ. ಏನಿದು 36 ಸ್ಕ್ವೇರ್ ಅಪ್ ಟು 20 ವರ್ಗೆ ಎಲ್ಲ ಸ್ಟೂಡೆಂಟ್ಸ್ ಈಸಿಯಾಗಿ ಹೇಳ್ತಾರೆ. ಅಪ್ ಟು 25 ವರ್ಗೂ ಪರ್ಫೆಕ್ಟ್ ಸ್ಕ್ವೇರ್ ಯಾವ್ದಾದ್ರು ಎಲ್ಲ ಗೊತ್ತು ಹೇಳ್ತಾರೆ. ಆಫ್ಟರ್ 25 ತುಂಬಾ ಕಷ್ಟ ಮಕ್ಕಳಿಗೆ ಹೇಳೋದಿಕ್ಕೆ. ಅದಕ್ಕೋಸ್ಕರ 36 ತಗೊಂಡಿದ್ದೆ. ವಾಟ್ ಇಸ್ 36 ಸ್ಕ್ವೇರ್ ಅಂತ ಕೇಳಿದಾಗ ಬೀಂಗ್ ಎ ಮ್ಯಾಥಮೆಟಿಕ್ಸ್ ಟೀಚರ್ ನನಗೆ ಸಡನ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇದನ್ನ ಮಾಡೋದಿಕ್ಕೆ ಈಗ ಮಕ್ಕಳಿಗೆ ಅರ್ಥ ಮಾಡಿಸಿ, ನೀವು ಕಲ್ತಿದ್ರಿಂದಾನೆ ಇದನ್ನ ಕಂಡು ಹಿಡಿಬಹುದು. ದ ಬ್ಯೂಟಿ ಆಫ್ ಮ್ಯಾಥಮೆಟಿಕ್ಸ್ ಇಸ್ ಹಿಯರ್, ಎಸ್ ದ ಡಿಕ್ನೆಸ್. ಇಲ್ಲಿ ನೀವು ಅಪ್ಲೈ ಮಾಡಿಸಿ ಅದೇನಾಗುತ್ತೆ, 36 ನಾವು ನಮ್ಗೆ ಈಸಿಯಾಗಿ ಬಿಡಿಸ್ಕೊಳ್ಳೋದಾದ್ರೆ 36 × 36 ಅಂತ ಬರ್ಕೋಬಹುದು. ಅಲ್ಲಿ ನಾವು ಎ ಪ್ಲಸ್ ಬಿ ರೂಪದಲ್ಲಿ ಬರ್ಕೊಂಡಿದ್ವಿ ಅಲ್ವಾ, ಫಸ್ಟ್ ಎ ಇತ್ತು ಸೆಕೆಂಡ್ ಬಿ ಇತ್ತು. ಇಲ್ಲೂ ಅಷ್ಟೇ, ಇದನ್ನ ಡಿವೈಡ್ ಮಾಡ್ಕೊಳ್ಳೋಣ, ನನ್ನ ಅನುಕೂಲಕ್ಕೆ ತಕ್ಕಂತೆ ಡಿವೈಡ್ ಮಾಡ್ಕೊಳ್ಳೋಣ. ಮಕ್ಕಳುಗಳಿಗೆ ಹೇಳಿ ಏನ್ ಮಾಡೋಣ, 30 + 6 10 + 26 ಆಗಲ್ವಾ, ಆಗುತ್ತೆ. 20 + 6 ಆಗಲ್ವಾ, ಆಗುತ್ತೆ. ಬಟ್ ಅನುಕೂಲ ಯಾವ್ದು ನೋಡಿ, 10 + 16 ಹಾಕಿದ್ರೆ ಮತ್ತೆ 16 ನೀವು ಸ್ಕ್ವೇರ್ ಹುಡುಕ್ಬೇಕಾಗುತ್ತೆ. ಇದು ಈಸಿ, 30 + 6 ಅನ್ನೋದು ತುಂಬಾ ಈಸಿ. ನಾವು ಅದನ್ನು ಕಂಡಿಟ್ಟಿದ್ದೆ ಹೊಸದೊಂದನ್ನ ಈಸಿ ಮಾಡ್ಕೊಳ್ಳೋದಕ್ಕೆ. ಸೊ 30 + 6 ಎರಡು ಸಲ ಇದೆ, ದಟ್ಸ್ ವೈ ವಿ ಹ್ಯಾವ್ 30 + 6 ಹೋಲ್ ಸ್ಕ್ವೇರ್. ಈಗ ಅಲ್ಲಿಗೆ 36 ಸ್ಕ್ವೇರ್ ಅಂದ್ರೆ 30 + 6 ಹೋಲ್ ಸ್ಕ್ವೇರ್ ಅನ್ನೋದು ಒಂದೇ ಸ್ಟೆಪ್ ಅಲ್ಲಿ ಬರೆಯೋ ಹಾಗೆ ಗೊತ್ತಾಯಿತು. ಇದನ್ನ ಆ ಅಪ್ರೋಚ್ ಅಲ್ಲಿ ಕಲಿಸಿ ಮಗುಗೆ ವಾಟ್ ಈಸ್ 36 ಸ್ಕ್ವೇರ್ ಅನ್ನೋದು ಪ್ರಾಕ್ಟಿಕಲಿ ಗೊತ್ತಾಗ್ತದೆ. ನಾವು ಲೆಟ್ಸ್ ಡೂ ದಟ್ ಒನ್. ಇದನ್ನ ಮಕ್ಕಳುಗಳಿಗೆ ಹೇಳಿ, ಮತ್ತೆ ಇದನ್ನ ಅದೇ ರೀತಿಯಲ್ಲಿ ಮಾಡಿ ಸಾಧ್ಯನಾ ಅಂತ ಹೇಳಿ ಕನ್ಸ್ಟ್ರಕ್ಟ್ ಮಾಡ್ಕೋತಾರೆ. ಕನ್ಸ್ಟ್ರಕ್ಟ್ ಮಾಡ್ಕೊಂಡು 36 ಹಾಕೋತಾರೆ, ಮತ್ತೆ ಹೇಳಿ ಡಿವೈಡ್ ಮಾಡ್ಕೊಳ್ಳಿ ಆ 36 ಇದನ್ನ ಅಂತ. 36 ನ ಅವ್ರು ಕನ್ವೀನಿಯಂಟ್ 30 + 6 ಮಾಡ್ಕೊಳ್ತಾರೆ. ಹೇಳ್ಬೇಡಿ ನೀವು 30 + 6 ನೇ ಮಾಡ್ಕೊಳ್ಳಿ ಅಂತ ಹೇಳ್ಬೇಡಿ. ಕೆಲವರು 15 + 21 ಅಂತ ಹಾಕೋಬಹುದು, ಅದೇ ತರ 20 + 16 ಅಂತ ಹಾಕೋಬಹುದು, ಅವ್ರ ಇಷ್ಟ ಬಂದ ಹಾಗೆ ಮಾಡಿ. ಯಾಕೆ ಅಂದ್ರೆ ಕೊನೆಯಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ನಾವು ಸ್ಪ್ಲಿಟ್ ಮಾಡಿದ್ರೆ ಈಸಿ ಆಗ್ತಿತ್ತು ಅಂತ. 30 + 6 ಈಸಿ ಅಂತ ಅನ್ಸುತ್ತೆ. ಅದೇ ರೀತಿಯಲ್ಲಿ ನಾನು ಲೆಂತ್ ಮತ್ತೆ ಬ್ರೆಡ್ತ್ ಅನ್ನ 30 + 6 ಅಂತ ಮಾಡ್ಕೊಳ್ತೀವಿ. ದಿ ಸೇಮ್ ವೇ ಇನ್ ದ ಪ್ರಾಕ್ಟಿಕಲ್ ಮ್ಯಾನರ್ ವಿ ಕ್ಯಾನ್ ಅರೈವ್ ದ ಕನ್ಕ್ಲೂಷನ್, ಅಟ್ ಲೀಸ್ಟ್ ವಿ ಕ್ಯಾನ್ ಫೈಂಡ್ ದ ವ್ಯಾಲ್ಯೂ ಆಫ್ ದಿಸ್ 36 ಸ್ಕ್ವೇರ್. ಇದೇ ರೀತಿಯಲ್ಲಿ ನೋಡೋದಾದ್ರೆ 30 + 6 ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲೂ ಸೇಮ್ 30 ಇದ್ಮೇಲೆ ಇದು ಕೂಡ ಈ ಲೆಂತ್ 30 ಆಗುತ್ತೆ. ಸೇಮ್ 6 ಮತ್ತೆ 6 ಅಪೋಸಿಟ್ 6 ಆಗುತ್ತೆ. ಇಲ್ಲಿ 30 ಇದ್ಮೇಲೆ ಈ ಅಪೋಸಿಟ್ ಸೈಡ್ ಕೂಡ 30 ಆಯ್ತು, ಇದು ಕೂಡ 6 ಆಯ್ತು. ನಾವು ಲೆಟ್ ದ ಸ್ಟೂಡೆಂಟ್ಸ್ ಟು ಫೈಂಡ್ ದ ಏರಿಯಾ ಆಫ್ ದೀಸ್ ಫೋರ್ ಪೀಸಸ್. ಅವರನ್ನೇ ಕಂಡುಹಿಡಿಯಬಿಡಿ, ನೀವು ಹೇಳ್ಕೊಡ್ಬೇಡಿ. ಎಷ್ಟು ಈಸಿಯಾಗಿ ಮಾಡ್ತಾರೆ ನೋಡಿ. ಈಗ ದ ಫಸ್ಟ್ ಒನ್ ಈಸ್, ಫಸ್ಟ್ ಪೀಸ್ ಇಸ್ 30 + 30 ಇದಿದೆ. ಇಲ್ಲಿ ಲೆಂತ್ 30, ಬ್ರೆಡ್ತ್ 30. ದ ಏರಿಯಾ ಆಫ್ ದಿಸ್ ಸ್ಕ್ವೇರ್ ಇಸ್ 30 × 30 900. ಯಾಕೆ 30 ತಗೊಂಡೆ ಅಂತಂದ್ರೆ ಇಟ್ಸ್ ಕ್ವೈಟ್ ಈಸಿ. 3 × 3 9 ಆಗುತ್ತೆ, 2 0 ಇದೆ, ಅದನ್ನ ಹಾಕೊಟ್ರೆ 900. ಅದೇ ರೀತಿಯಲ್ಲಿ ನೆಕ್ಸ್ಟ್ ಒನ್ 30 × 6 ಇಸ್ 180. ಇನ್ ದ ಸೇಮ್ ಮ್ಯಾನರ್ 30 × 6 ಇಸ್ 180. ಹಿಯರ್ ವಿ ಹ್ಯಾವ್ ಎ ಸ್ಮಾಲ್ ಸ್ಕ್ವೇರ್ ಅಂಡ್ 6 × 6 ದಟ್ ಇಸ್ 36. ಈಗ ಮಕ್ಕಳುಗಳಿಗೆ ಹೇಳಿ, ಫೋರ್ ಪೀಸ್ ಅನ್ನ ಏನ್ ಮಾಡಬೇಕು, ಆಡ್ ಮಾಡಬೇಕು ಸರ್. ಸೊ ಆಡ್ ಆಲ್ ದ ಏರಿಯಾ ಆಫ್ ಫೋರ್ ಪೀಸಸ್. ನಾಲ್ಕನ್ನು ಆಡ್ ಮಾಡಿದ್ರೆ ಏನಾಗುತ್ತೆ, ವಿಲ್ ಗೆಟ್ 1296. ವಾಟ್ ಇಸ್ ದಿಸ್? ದ ವ್ಯಾಲ್ಯೂ ಆಫ್ 36 ಸ್ಕ್ವೇರ್. ದಟ್ ಮೀನ್ಸ್ ಇಫ್ ದ ಸ್ಕ್ವೇರ್ ಹ್ಯಾಸ್ ದ ಸೈಡ್ಸ್ 36 × 36, ದೆನ್ ವಿ ವಿಲ್ ಗೆಟ್ ದ ಏರಿಯಾ 1296. ಈ ಮೀನಿಂಗ್ ಮಕ್ಕಳುಗಳಿಗೆ ಗೊತ್ತಾಗ್ಬೇಕು. ಸೊ ಈ ರೀತಿಯಾಗಿ ನಾನು ಕಂಡಿದ್ದ, ಈಗ 36 × 36 ಮಲ್ಟಿಪ್ಲೈ ಮಾಡ್ಕೊಂಡು ಬರೆಯೋರು ಬೇರೆ ತರ. ವಾಟ್ ಇಸ್ ದ ಮೀನಿಂಗ್ ಆಫ್ ದಟ್ ಒನ್? ಹಾಗನ್ನೋದು ಮಕ್ಳಿಗೆ ಗೊತ್ತಾಗ್ಬೇಕಲ್ಲ. ಅದನ್ನ ಅವರೇ ಕಂಡುಹಿಡಿಯೋದಕ್ಕೆ ಇದಿಷ್ಟು ಅವರೇ ಮಾಡ್ತಾರೆ. ಎಲ್ಲಿ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಅಲ್ಲಿ ಹೆಲ್ಪ್ ಮಾಡಿ ಅಷ್ಟೇ. ನೆಕ್ಸ್ಟ್ ಇದು ಒಂದು ಸವಾಲನ್ನ ಅವ್ರಿಗೆ ಕೊಡ್ತಾ ಇದ್ದೀನಿ. ಏನಂತಂದ್ರೆ ಎ ಪ್ಲಸ್ ಬಿ ಕೊಟ್ಟಿದ್ವಿ, ನಂಬರ್ ಕೊಟ್ವಿ, ಈಗ ಎಂ ಪ್ಲಸ್ ಎನ್ ಕೊಟ್ರೆ ಏನ್ ಮಾಡಬಹುದು?
ತುಂಬಾ ಬುದ್ಧಿವಂತರಿರ್ತಾರೆ ಮಕ್ಕಳು. ಎ ಜಾಗದಲ್ಲಿ ಎಂ ಹಾಕ್ತಾರೆ, ಬಿ ಜಾಗದಲ್ಲಿ ಎನ್ ಹಾಕೊಂಡು ಮಾಡ್ಕೊಂಡು ಹೊರಟೋಗ್ತಾರೆ. ಬಟ್ ಇದನ್ನು ಕೂಡ ಪ್ರಾಕ್ಟಿಕಲ್ ಆಗಿ ಮಾಡೋದಕ್ಕೆ ಹೇಳಿ ಅವರು ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ನಾಲ್ಕು ಶೇಪ್ಸ್ ಗಳನ್ನ ತಗೊಂಡು ಆ ನಾಲ್ಕು ಶೇಪ್ಸ್ ಗಳಿಗೆ ಏರಿಯಾವನ್ನ ಕಂಡುಹಿಡಿದು ಪ್ರತಿಯೊಂದರದ್ದು ಏರಿಯಾಗಳನ್ನ ಬರ್ಕೊಂಡು ಇಲ್ಲಿ ನೀವು ಆ ಮಕ್ಕಳುಗಳು ಹೇಗೆ ಕಲಿತಾ ಇದ್ದಾರೆ ಅನ್ನುವಂತಹದನ್ನ ಚೆಕ್ ಮಾಡೋ ಕೆಲಸ ಇಟ್ ಇಸ್ ದ ಡ್ಯೂಟಿ ಆಫ್ ದ ಟೀಚರ್. ಅವ್ಯಾಲ್ಯೂಯೇಷನ್ ವೋಂಟ್ ಕಮ್ಸ್ ಅಟ್ ದ ಎಂಡ್ ಆಫ್ ದಿ ಸೆಷನ್, ಅದನ್ನ ತಪ್ಪಾಗಿ ತಿಳ್ಕೊಬೇಡಿ. ಫೈವ್ ಇಸ್ ನಲ್ಲಿ ಅವ್ಯಾಲ್ಯೂಯೇಷನ್ ಅಂದ್ರೆ ಕೊನೆಯ ಬದಲಿ ಬರುವಂತಹ ಹಂತ ಅಲ್ಲ. ಅವ್ಯಾಲ್ಯೂಯೇಷನ್ ಗೋಸ್ ವಿತ್ ದ ಪ್ರೋಸೆಸ್. ನಾನು ಕೊನೆಯ ಸೆಷನ್ ಅಲ್ಲಿ ಹೇಳಿದ್ದೆ ಅವ್ಯಾಲ್ಯೂಯೇಷನ್ ಥ್ರೂಔಟ್ ದ ಪ್ರೋಸೆಸ್ ಹೋಗುತ್ತೆ. ಮಗುವಿನ ಕಲಿಕೆಯ ಮೊದಲ ನಿಮಿಷದಿಂದ ತರಗತಿ ಕೊನೆಗೊಳ್ಳುವ ಕೊನೆಯ ಹಂತದವರೆಗೂ ಅವ್ಯಾಲ್ಯೂಯೇಷನ್ ಆಗ್ತಾ ಇರುತ್ತೆ. ಫೈವ್ ಇಸ್ ಅಲ್ಲಿ ಅವ್ಯಾಲ್ಯೂಯೇಷನ್ ಅಂದ್ರೆ ಕೊನೆಯ ಹಂತದಲ್ಲಿ ಬರೋದಲ್ಲ, ಇಟ್ ಈಸ್ ಗೋಯಿಂಗ್ ಥ್ರೂ ದ ಪ್ರೋಸೆಸ್. ನೀವು ಎಲ್ಲ ಚೆಕ್ ಮಾಡ್ತಾ ಇರಬೇಕು, ಮಗು ಕಲಿತಾ ಇದ್ದಾನಾ ಇಲ್ವಾ ಅಂತ. ಆತನಿಗೆ ಅವಕಾಶಗಳನ್ನ ನೀವು ಕೊಡ್ತಾ ಇರಬೇಕು. ಸೊ ಇಲ್ಲಿ ಈ ಕಂಕ್ಲೂಡ್ ವಿತ್ ಆನ್ಸರ್ ಎಂ ಸ್ಕ್ವೇರ್ ಪ್ಲಸ್ ಟೂ ಎಂ ಎನ್ ಪ್ಲಸ್ ಎಂ ಸ್ಕ್ವೇರ್ ಫೋರ್ ಎಂ ಎನ್ ಪ್ಲಸ್ ಹೋಲ್ ಸ್ಕ್ವೇರ್. ದೆನ್ ದ ನೆಕ್ಸ್ಟ್ ಒನ್ ಇಸ್, ಈಗ ನಾವು ಮಕ್ಕಳುಗಳಿಗೆ ಹೇಳೋಣ, ನಮಗ್ ಗೊತ್ತಾಯ್ತು ಒಂದೇ ರೀತಿ ನಂಬರ್ ಇದ್ರೆ 36 36 36 ಸ್ಕ್ವೇರ್ ಈ ತರ ನಂಬರ್ ಇದ್ರೆ ನಾವು ಈಸಿಯಾಗಿ ಬಿಡಿಸ್ಬೋದು. ಅದು ನನಗೆ ಗೊತ್ತಾಯ್ತು, 30 + 6 ಮಾಡ್ಕೊಂತೀವಿ, ಅದನ್ನ ಸ್ಕ್ವೇರ್ ಮಾಡ್ಕೊಂಡು ಮಾಡ್ತಿದ್ವಿ. ನಾವು ಹಿಯರ್ ಇಸ್ ಅ ನ್ಯೂ ಪ್ರಾಬ್ಲಮ್ಯಾಟಿಕ್ ಸಿಚುಯೇಷನ್ ಅಬೌಟ್ ದ ಬೈನೋಮಿಯಲ್ಸ್, ಮಲ್ಟಿಪ್ಲಿಕೇಶನ್ ಆಫ್ ಬೈನೋಮಿಯಲ್ಸ್. ದ್ವಿಪದೋಕ್ತಿಗಳ ಗುಣಾಕಾರದಲ್ಲಿ ಹೊಸದೊಂದು ಸಮಸ್ಯೆಯನ್ನು ತಂದು ಇಡ್ತಾ ಇದ್ದೀನಿ ಮಕ್ಕಳ ಮುಂದೆ. ಏನದು ನೋಡಿ, ಬೇರೆ ಬೇರೆ ನಂಬರ್ ಇದ್ರೆ, ಫಾರ್ ಎಕ್ಸಾಂಪಲ್ 12 × 13, ಮೇಲೆ ಇದ್ದಿದ್ದು 36 × 36 ಒಂದೇ ರೀತಿಯಾದಂತಹ ನಂಬರ್. ಬಟ್ ಈಗ ಇಲ್ಲಿ ಏನಾಗಿದೆ, ಬೇರೆ ಬೇರೆ ನಂಬರ್ ಇದೆ. ಈ ಪ್ರಾಬ್ಲಮ್ಯಾಟಿಕ್ ಸಿಚುಯೇಷನ್ ಮಕ್ಕಳ ಮುಂದೆ ಇದೆ, ಈಗಿದ್ರೆ ಏನ್ ಮಾಡ್ತೀರಾ? ಸೊ ಅದಕ್ಕೆ ನೀವೇನಾದ್ರೂ ಆಕ್ಟಿವಿಟಿ ಶೀಟ್ಸ್ ರೆಡಿ ಮಾಡಿದ್ರೆ ಅದನ್ನ ಮಕ್ಕಳಿಗೆ ಕೊಡಿ. ಆಕ್ಟಿವಿಟಿ ಶೀಟ್ಸ್ ಲೀಡ್ಸ್ ದ ಸ್ಟೂಡೆಂಟ್ಸ್ ಟು ಲರ್ನ್ ನ್ಯೂ ಥಿಂಗ್ಸ್. ನೀವು ಮಾಡೋ ಚಟುವಟಿಕೆಗಳು, ಚಟುವಟಿಕೆಯಂತಹ ಶೀಟ್ಸ್ಗಳು, ಅವೆಲ್ಲ ಮಕ್ಕಳ ಕಲಿಕೆಯನ್ನ ಅವೇ ಕರ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಏನೋ ಒಂದು ಶೀಟ್ ಅನ್ನು ಕೊಟ್ಬಿಟ್ಟು ಮಾಡೋದಲ್ಲ. ನಾವು ಕಂಪೇರ್ ದಿಸ್ ಟೂ ಥಿಂಗ್ಸ್. ಹಿಯರ್ ವಿ ಹ್ಯಾವ್ ಎ ಟೂ ಕ್ವಾಡ್ರಿಲ್ಯಾಟರಲ್ಸ್. ದ ಫಸ್ಟ್ ಒನ್ ಇಸ್ ಸ್ಕ್ವೇರ್. ಇದನ್ನ ಬೇಕಿದ್ರೆ ನೀವು ಹೇಳ್ಬೋದು, ದಿಸ್ ಇಸ್ ದ ಥಿಂಗ್ಸ್ ದಟ್ ವಿ ಆಲ್ರೆಡಿ ಲರ್ನ್ ಸೋ ಫಾರ್. ಇಷ್ಟು ಕಲಿತಾ ಇದ್ದು ಇಲ್ಲಿ ಎರಡು ಸ್ಕ್ವೇರ್ ಇರುತ್ತೆ ಕಮ್ಸ್, ಹಾಗೆ ಎರಡು ಈಕ್ವಲ್ ರೆಕ್ಟ್ಯಾಂಗಲ್ಸ್, ಮೀನ್ಸ್ ಏರಿಯಾದಲ್ಲಿ ಈಕ್ವಲ್ ಇರೋ ರೆಕ್ಟ್ಯಾಂಗಲ್ಸ್ ಇದೆ. ನ್ಯೂ ಪಿಕ್ಚರ್ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ, ಹಿಯರ್ ವಿ ಹ್ಯಾವ್ ಅ ಸ್ಕ್ವೇರ್ ಅಂಡ್ ವಿ ಹ್ಯಾವ್ ಟೂ ರೆಕ್ಟ್ಯಾಂಗಲ್ಸ್ ಅಂಡ್ ದಿಸ್ ಒನ್ ಆಲ್ಸೋ ಎ ರೆಕ್ಟ್ಯಾಂಗಲ್. ದಿಸ್ ಇಸ್ ದ ಡಿಫ್ರೆನ್ಸ್, ಮೈನ್ ಡಿಫ್ರೆನ್ಸ್ ಇಸ್ ದಿಸ್ ಒನ್. ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ಮೈನ್ ಡಿಫ್ರೆನ್ಸ್ ಏನಿದೆ ಅಂತಂದ್ರೆ, ಇಲ್ಲಿ ಎರಡೂ ಕೂಡ ಸ್ಕ್ವೇರ್ ಆಗಿತ್ತು, ಇವೆರಡು ಈಕ್ವಲ್ ರೆಕ್ಟ್ಯಾಂಗಲ್ಸ್ ಆಗಿತ್ತು. ಇಲ್ಲಿ ಅಬ್ಸರ್ವ್ ಮಾಡಿ, ಇದೊಂದು ಮಾತ್ರ ಸ್ಕ್ವೇರ್ ಆಗಿದೆ, ಇವ್ ಮೂರು ಕೂಡ ರೆಕ್ಟ್ಯಾಂಗಲ್ಸ್ ಆಗಿದೆ. ಅಂಡ್ ದ ಮೇಜರ್ ಥಿಂಗ್ ಈಸ್ ಈ ರೆಕ್ಟ್ಯಾಂಗಲ್ ಏರಿಯಲ್ಲಿ ಈಕ್ವಲ್ ಇಲ್ಲ. ಏರಿಯಲ್ಲಿ ಈಕ್ವಲ್ ಇಲ್ಲದೆ ಇರ್ಬೋದು ಅಥವಾ ಇರಬಹುದು, ಆದ್ರೆ ಸೈಡ್ಸ್ ಅಲ್ಲಿ ಈಕ್ವಲ್ ಇಲ್ಲ. ದೊಡ್ಡದಾಗಿದೆ ಇಲ್ಲಿ ನೋಡಿ, ಇದನ್ನ ನಾವು 12 × 13 ಯೂಸ್ ಮಾಡ್ಕೋಬಹುದು. ಮೀನ್ಸ್ ಇವೆರಡು ಒಂದಕ್ಕೊಂದು ಸಂಬಂಧ ಇದ್ದಿರೋ ರೀತಿಯಲ್ಲಿ ಇಲ್ಲಿ ಇದೆ ಎನ್ನುವಂಥದ್ದನ್ನ ಫಸ್ಟ್ ಮಕ್ಕಳ ಹತ್ರ ಕೇಳಿ. ನೀವು ಎರಡೂ ಪಿಕ್ಚರ್ ಅನ್ನ ನೀವು ಕೊಟ್ಟಾಗ ಇದಕ್ಕೂ ಇದಕ್ಕೂ ಇರೋ ಡಿಫ್ರೆನ್ಸ್ ಏನು ಹೇಳಿ, ಯಾರ್ ಗೋಯಿಂಗ್ ಟು ಎಕ್ಸ್ಪ್ಲೈನ್? ನೀವು ಹೇಳೋ ಹಾಗಿಲ್ಲ, ಎರಡನ್ನು ಕೊಟ್ಟು ಕೇಳಿ ಮಕ್ಕಳು, ಅವರೇ ಹೇಳ್ತಾರೆ ಏನೇನು ಡಿಫ್ರೆನ್ಸ್ ಇದೆ ಅಂತ. ಈ ಕಾನ್ಸೆಪ್ಟ್ ಅವ್ರಿಗೆ ಅರ್ಥ ಆಯ್ತು ಅಂದ್ರೆ ನೆಕ್ಸ್ಟ್ ಈಗ ಹೊಸ ಕಾನ್ಸೆಪ್ಟ್ ಅನ್ನ ನಾವು ಕಲಿಸ್ಬೋದು. ನಾವು x + a × x + b ಇದುವರೆಗೂ ನೀವು ಕಲ್ತಿದ್ಯೇನಪ್ಪ, ಒಂದೇ ರೀತಿಯಾದಂತಹ ಬೈನೋಮಿಯಲ್ ಇರ್ತಿತ್ತು, x + a, x + a ಇರ್ತಿತ್ತು, ಅಥವಾ a + b, a + b ಇರ್ತಿತ್ತು. ಈಗ ಇಲ್ಲೇನಾಗಿದೆ, x + a ಇದೆ ಒಂದು ಕಡೆ ಲೆಂತ್, ಬ್ರೆಡ್ತ್ x + b ಇದೆ. ಸೊ ಇದನ್ನ ನಾವು ಡಿವೈಡ್ ಮಾಡ್ಕೋಬೇಕಾದ್ರೆ ಯಾವ ರೀತಿ, ಉದ್ದ ಮತ್ತೆ ಅಗಲವನ್ನ ನಾವು ಮಲ್ಟಿಪ್ಲೈ ಮಾಡೋದಾದ್ರೆ ಇಲ್ಲಿ x + a × x + b ಆಗುತ್ತೆ. ಡಿವೈಡ್ ಮಾಡಿದ್ರೆ ಅಬ್ಸರ್ವ್ ಮಾಡಿ, ನಾನು ಈ ರೀತಿಯಾಗಿ ನಾನು ಡಿವೈಡ್ ಮಾಡ್ಕೊಡ್ತಾ ಇದ್ದೀನಿ. ಯಾವುದು ಲೆಂತ್ ಅನ್ನ, ಎಷ್ಟೋ ಲೆಂತ್ ಅನ್ನ ನಾನು ಎಕ್ಸ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ, ಈ ಲೆಂತ್ ಅನ್ನ ಎ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಬೇಸ್ ಅನ್ನ ನಾನು ಕಟ್ ಮಾಡೋದಿಲ್ಲ, ಯಾಕೆಂದ್ರೆ ಎಕ್ಸ್ ಎಷ್ಟಿದೆ ಅಷ್ಟೇ ಎಕ್ಸ್ ಅನ್ನ ಕನ್ಸಿಡರ್ ಮಾಡ್ತೀನಿ, ಆದ್ರೆ ಎ ಎಷ್ಟಿದೆ ಅಷ್ಟೇ ಎ ಅನ್ನ ನಾನು ಇಡ್ತಾ ಇಲ್ಲ. ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲಿ ಬಿ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಹಿಯರ್ ವಿ ಗಾಟ್ 4 pieces as in the same way manner that we
learnt in the last example. ಇದು ಒಂದು ಸ್ಕ್ವೇರ್ ಆಯ್ತು, ಇಲ್ಲಿ ರೆಕ್ಟಾಂಗಲ್ಸ್ ಗಳು ಸಿಕ್ಕಿದೆ. ಇದು ಸ್ಕ್ವೇರ್ ಆದ್ಮೇಲೆ ಇದು ಎಕ್ಸ್ ಆದ್ಮೇಲೆ ಇದು ಎಕ್ಸ್, ಇಲ್ಲಿ ಎಕ್ಸ್ ಆದ್ಮೇಲೆ ಇಲ್ಲೂ ಕೂಡ ಎಕ್ಸ್ ಆಯ್ತು. ಹಾಗೆ ಇದು ಎ ಇದೆ ಲೆಂತ್, ಇಲ್ಲೂ ಕೂಡ ಲೆಂತ್ ಏನಾಯ್ತು ಎ ಆಯ್ತು. ಈ ರೆಕ್ಟಾಂಗಲ್ ನೋಡಿ ಬ್ರೆಡ್ ಬಿ ಇದೆ, ಇಲ್ಲೂ ಕೂಡ ಬ್ರೆಡ್ ಏನಿದೆ ಬಿ ಇದೆ. ನಾವು ಈ ಕಾನ್ಸೆಪ್ಟ್ ಅಲ್ಲಿ ಏನೇನ್ ಚೇಂಜಸ್ ಆಯ್ತು ಅಂತ ನೀವು ಎಕ್ಸ್ಪ್ಲೈನ್ ಮಾಡ್ಬೇಡಿ, ಲೆಟ್ ಸ್ಟೂಡೆಂಟ್ಸ್ ಟು ಎಕ್ಸ್ಪ್ಲೈನ್ ಆಲ್ ದೋಸ್ ಥಿಂಗ್ಸ್. ನೌ ಅಲೋ ದ ಸ್ಟೂಡೆಂಟ್ಸ್ ಟು ಫೈಂಡ್ ಔಟ್ ದ ಏರಿಯಾ ಆಫ್ ದೀಸ್ ಫೋರ್ ಪೀಸಸ್. ಓಕೆ, ನಾಲ್ಕು ಪೀಸ್ ಗಳನ್ನ ಏರಿಯಾ ಕಂಡುಹಿಡಿಯೋದಕ್ಕೆ ಬಿಡಿ. ಫಸ್ಟ್ ಒನ್ ಇಸ್, ಫಸ್ಟ್ ತಗೊಂಡ್ರೆ ದಿಸ್ ಇಸ್ ದ ಏರಿಯಾ, ಹಿಯರ್ ವಿ ಹ್ಯಾವ್ ಎಕ್ಸ್ ಅಂಡ್ ಎಕ್ಸ್, ಸೋ ದಟ್ಸ್ ವೈ ವಿಲ್ ಗೆಟ್ ಎಕ್ಸ್ ಸ್ಕ್ವೇರ್. ನೌ ಲೆಟ್ಸ್ ಮೂವ್ ಟು ದ ಸೆಕೆಂಡ್ ಪೀಸ್, ದಿಸ್ ಒನ್ ಪಿಂಕ್ ಕಲರ್, ಎ ಇಂಟು ಎಕ್ಸ್ ಇಸ್ ಎ ಎಕ್ಸ್, ಅಂಡ್ ದ ಥರ್ಡ್ ಒನ್ ಇಸ್ ಎಕ್ಸ್ ಇಂಟು ಬಿ, ದಿಸ್ ಇಸ್ ದ ಥರ್ಡ್ ಒನ್, ಎಕ್ಸ್ ಇಂಟು ಬಿ ಇಸ್ ಬಿ ಎಕ್ಸ್, ಅಂಡ್ ದ ಫೈನಲ್ ಒನ್ ಇಸ್ ದಿಸ್ ಒನ್ ಆಲ್ಸೋ ರೆಕ್ಟಾಂಗಲ್, ದಟ್ಸ್ ವೈ ವಿ ವೋಂಟ್ ಗೆಟ್ ಸ್ಕ್ವೇರ್ ಹಿಯರ್, ಬಿ ಇಂಟು ಎ ಇಸ್ ಬಿ ಸ್ಕ್ವೇರ್. ನಾವು ಆಸ್ಕ್ ದ ಸ್ಟೂಡೆಂಟ್ಸ್ ಟು ಕಂಪೇರ್ ಬೋತ್ ದ ಥಿಂಗ್ಸ್, ಹಿಂದೆ ಕಲಿತಿದ್ದು ಮತ್ತೆ ಈಗ ಕಲಿತಾ ಇರೋದ್ರಲ್ಲಿ ಏನು ವ್ಯತ್ಯಾಸ, ಅವರಿಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಆ್ಯಡ್ ಮಾಡಿಸೋಣ. ಆ್ಯಡ್ ಮಾಡಿದ್ರೆ ಯು ವಿಲ್ ಗೆಟ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಎ ಬಿ. ಈಗ ಇಲ್ಲಿ ಎ ಎಕ್ಸ್ ಪ್ಲಸ್ ಬಿ ಎಕ್ಸ್ ಅನ್ನ ಆ್ಯಡ್ ಮಾಡೋಕ್ಕಾಗತ್ತಾ? ಇದಕ್ಕೆ ನಾನು ಹಿಂದೆ ಒಂದು ಪ್ರಶ್ನೆ ಕೇಳಿದ್ದೆ, ಇದನ್ನ ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ, ಬಿಕಾಸ್ ಎರಡು ಕೂಡ ಬೇರೆ ಬೇರೆ ರೀತಿಯಾದಂತಹ ಬೀಜಾಂಶ. ಬಟ್ ಇಟ್ ಕ್ಯಾನ್ ಟೇಕ್ ದ ಕಾಮನ್ ಫ್ಯಾಕ್ಟರ್ ಹಿಯರ್, ದಟ್ ಮೀನ್ಸ್ ಎಕ್ಸ್ ಇಸ್ ದ ಕಾಮನ್ ಫ್ಯಾಕ್ಟರ್, ದಟ್ಸ್ ವೈ ಈ ರೀತಿಯಾಗಿ ನಾನು ಬರ್ಕೋಬಹುದು. So we got x plus a into x plus b is equal to x square plus x into a plus b plus ab. ನಾವು ಫಾರ್ಮುಲಾ ಕೊಟ್ಟು ಬೈ ಹಾರ್ಟ್ ಮಾಡಿಸಿದ್ರೆ ದ ಆಕ್ಚುಯಲ್ ಪ್ರಾಕ್ಟಿಕಾಲಿಟಿ ಆಫ್ ದಿಸ್ ಜಿಯೋಮೆಟ್ರಿಕಲ್ ಫಿಗರ್ ವ್ಯಾನಿಷಸ್. ದಟ್ಸ್ ವೈ ಯು ಹ್ಯಾವ್ ಟು ಗೋ ಥ್ರೂ ಡೆಮೋನ್ಸ್ಟ್ರೇಷನ್, ಥ್ರೂ ಪ್ರಾಕ್ಟಿಕಲ್. ಈ ರೀತಿ ನಾವು ಹೇಳ್ಕೊಟ್ರೆ ಮಗುಗೆ ಅದರ ಮೀನಿಂಗ್ ಏನು ಅಂತ ಗೊತ್ತಾಗುತ್ತೆ. ಆಲ್ಜಿಬ್ರಾಕ್ಕೂ ಜಿಯೋಮೆಟ್ರಿಗೂ ಸಂಬಂಧನೇ ಇಲ್ಲೋ ಇಲ್ದಿರೋ ರೀತಿಯಲ್ಲಿ ನಾವು ಪಾಠ ಮಾಡಬಾರ್ದು. ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಅಂದ್ರೆ ಅದು ಆಲ್ಜಿಬ್ರಾ, ಸ್ಕ್ವೇರ್ ಅಂತಂದ್ರೆ ಅದು ಜಿಯೋಮೆಟ್ರಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಕೊಡದೆ ಇದ್ರೆ ಮ್ಯಾಥಮೆಟಿಕ್ಸ್ ಟೀಚ್ ಮಾಡಿ ಪ್ರಯೋಜನ ಇಲ್ಲ. ಈ ರೀತಿಯಾಗಿ ಅದು ಹೇಗೆ ಬಂತು, ಒಂದು ವೇಳೆ ಆತ ಎಕ್ಸಾಂಪಲ್ಲೋ ಅಥವಾ ಇನ್ ಫ್ಯೂಚರ್ ಅಲ್ಲೋ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಅಂದ್ರೆ ಫಾರ್ಮುಲಾ ಏನು ಮರ್ತೋದ್ರು, ಥ್ರೂ ದಿಸ್ ಟೈಪ್ ಆಫ್ ಡೆಮಾನ್ಸ್ಟ್ರೇಷನ್ ಅವನು ಕಲಿಬಹುದು, ತಾನೇ ಹುಡುಕ್ಬೋದು. This is called the 5E's model. ಅಂದರೆ ಈ ರೀತಿ 5E model ಬರುತ್ತೆ. ನೆಕ್ಸ್ಟ್ ಇದನ್ನ ಇಟ್ಕೊಂಡು ಈಗ ಒಂದು ಪ್ರಾಬ್ಲಮ್ ಅನ್ನು ಮಾಡ್ಕೊಳ್ಳಿ. 13 ಮತ್ತೆ 12 ನಿಮಗೆ ಇನ್ನೊಂದ ಡಿವೈಡ್ ಮಾಡ್ಕೊಳ್ಳೋಣ. ಬಟ್ ಡಿವೈಡ್ ಮಾಡ್ಕೋಬೇಕಾದ್ರೆ ಈ ಹಿಂದೆ ನಾನು ತಿಳಿಸಿದ್ದೆ ಯಾವ ರೀತಿ ಶೇಪ್ಸ್ ಬರುತ್ತೆ. ಸೊ ಹೇಗೆ ಬೇಕಾದ್ರೂ ಡಿವೈಡ್ ಮಾಡ್ಕೊಳ್ಳಿ. ಫಸ್ಟ್ ನಂಬರ್ ಅನ್ನ ಯೂಶುವಲ್ ಆಗಿ ಸೇಮ್ ಇರಲಿ, ಯಾಕೆಂದ್ರೆ ಈಗ ತಾನೇ ಎಕ್ಸ್ ಪ್ಲಸ್ ಎ ಇಂಟು ಎಕ್ಸ್ ಪ್ಲಸ್ ಬಿ ಮಾಡ್ಕೊಂಡಿದ್ದೀವಿ, ಸೆಕೆಂಡ್ ನಂಬರ್ ಮಾತ್ರ ನಮಗೆ ಚೇಂಜ್ ಆಗ್ತಾ ಇದೆ. ಸೊ ಇಲ್ಲೂ ಕೂಡ ಅದೇ ರೀತಿ ಡಿವೈಡ್ ಮಾಡ್ತಾ ಇದ್ದೀನಿ. 13 ಅನ್ನ 10+3 ಅಂತ ಮಾಡಿದೆ. ಅದೇ ರೀತಿ 12 ಅನ್ನ ಡಿವೈಡ್ ಮಾಡಿದ್ರೆ 10+2 ಆಗುತ್ತೆ. ನೀವು 10+2, 10+3 ಅಂತ ಹೇಳೋದಕ್ಕೆ ಹೋಗ್ಬೇಡಿ, ಅವ್ರಿಗೆ ಬಿಡಿ. 13 ಅನ್ನ ಹೇಗೆ ಬೇಕಾದ್ರೂ ಅವರು ಡಿವೈಡ್ ಮಾಡ್ಕೊಳ್ಳಿ. ಬಟ್ ಯಾರು 10+3, 10+2 ಮಾಡಿರ್ತಾರೆ ಅವ್ರಿಗೆ ಈಸಿ ಆಗುತ್ತೆ ಅಷ್ಟೇ ಮಾಡೋದಕ್ಕೆ. ಇದನ್ನ 13 ಅನ್ನ 6+7 ಅಂತ ಮಾಡ್ಕೊಂಡ್ರು ಬರುತ್ತೆ, 6+6 ಅಂತ ಮಾಡ್ಕೊಂಡ್ರು ಬರುತ್ತೆ ಪ್ರಾಬ್ಲಮ್. ಬಟ್ ಯಾರು 10+2, 10+3 ಅಂತ ಮಾಡ್ಕೊಳ್ತಾರೆ ಅವ್ರಿಗೆ ಈಸಿ ಆಗುತ್ತೆ. ಯಾವಾಗ ಈಸಿ ಆಗುತ್ತೆ, ಯಾವಾಗ ಕಷ್ಟ ಆಗುತ್ತೆ ಅಂತ ಯು ಆರ್ ನೀಡ್ ನಾಟ್ ಟು ಟೆಲ್ ದೆಮ್, ಅವರೇ ಕಂಡುಹಿಡಿತಾರೆ, ಗೊತ್ತಾಗುತ್ತೆ ಈ ಮೆಥಡ್ ಈಸಿ. ನಾವು ಎಲ್ಲ ವ್ಯಾಲ್ಯೂಸ್ ಗಳನ್ನ ಹಾಕೊಂಡು ಲೆಟ್ ದೆಮ್ ಟು ಫೈಂಡ್ ಔಟ್ ದ ಏರಿಯಾ ಆಫ್ ದೀಸ್ ಫೋರ್ ಪೀಸಸ್. ದ ಫಸ್ಟ್ ಒನ್ ಇಸ್ 10 into 10, 100, ಅಂಡ್ ದ ನೆಕ್ಸ್ಟ್ ಈಸ್ 3 into 10 is 30, ಇನ್ ದ ಸೇಮ್ ಮ್ಯಾನರ್ 2 into 20 is 20, 2 into 10 is 20, and then the final piece 2 into 3 is 6. Add all these things. So namage enagutte istanna add madidre we will get 156 for 13 into 12. This is the product of 13 into 12. 13 matte 12 anna gunisidaga 156 barutte ಅನ್ನುವಂತಹ ಈ ಕಾನ್ಸೆಪ್ಟ್ ಹಿಂದೆ ಇಷ್ಟು ದೊಡ್ಡ ಜಿಯೋಮೆಟ್ರಿ ಇದೆಯಾ ಅನ್ನುವಂತಹ ಬ್ಯೂಟಿನ ಮಕ್ಕಳಿಗೆ ತೋರಿಸೋದಕ್ಕೆ ನಾವು ಪ್ರಯತ್ನ ಮಾಡೋದು. ಬರೀ ಮಲ್ಟಿಪ್ಲೈ ಮಾಡಿದಾಗ 156 ಹೇಗೆ ಬರುತ್ತೆ, ವಾಟ್ ಇಸ್ ದ ಮೀನಿಂಗ್ ಆಫ್ ದಟ್ 156 ಅನ್ನೋದೇ ಮಕ್ಕಳಿಗೆ ಗೊತ್ತಾಗಲಿಲ್ಲ ಅಂದಮೇಲೆ ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಟು ಪ್ರೇರಣೆ ಇಲ್ಲ. ಈ ರೀತಿಯಾಗಿ ಮಕ್ಕಳುಗಳಿಗೆ ಪ್ರಾಕ್ಟಿಕಲ್ ಆಗಿ ನಾವು ಮ್ಯಾಥಮೆಟಿಕ್ಸ್ ಅನ್ನ ಕಲಿಸಬೇಕಾಗುತ್ತೆ.
ಇದೆಲ್ಲ ತಗೊಂಡು ನೀವು ಫೈವ್ ಇಸ್ ಜೊತೆಗೆ ಹೋಗ್ತಾ ಅಲ್ಲಲ್ಲೇ ಅವ್ಯಾಲ್ಯೂಯೇಷನ್ ಮಾಡಿಕೊಂಡು ಪ್ರತಿಯೊಂದನ್ನು ಮಾಡ್ತಾ ಹೋದ್ರೆ ಆಗ ನಿಮ್ಮ ಕ್ಲಾಸಸ್ ಸಕ್ಸಸ್ ಆಗಿ. ಅದೇ ರೀತಿಯಲ್ಲಿ ಪ್ರತಿಯೊಂದು ಸೆಷನ್ಸ್ ಏನಾಗುತ್ತೆ ಅಂದ್ರೆ ಇಟ್ ವಿಲ್ ಎಂಡ್ಸ್ ವಿತ್ ಸಮ್ ಟೈಮ್, ಒಂದು 40 ಮಿನಿಟ್ಸ್ 45 ಮಿನಿಟ್ಸ್ಗೆ ಎಂಡ್ ಆಗುತ್ತೆ. ಆ ಎಂಡ್ ಆಗೋ ಟೈಮಲ್ಲಿ ನಾವು ಏನೇನು ಕಲ್ತ್ವಿ, ಫಾರ್ ಎಕ್ಸಾಂಪಲ್ ಫಾರ್ ಬಿ ಎಡ್ ಸ್ಟೂಡೆಂಟ್ಸ್ ವಿ ಆರ್ ಗೋಯಿಂಗ್ ಟು ಯೂಸ್ ದ ಕನ್ಕ್ಲೂಡಿಂಗ್ ಸ್ಟೇಟ್ಮೆಂಟ್ಸ್, ಟುಡೇ ವಿ ಹ್ಯಾಡ್ ಲರ್ನ್ಡ್ ಸೋ ಮೆನಿ ಥಿಂಗ್ಸ್ ಲೈಕ್ ದಟ್. ಅದೇ ರೀತಿಯಲ್ಲಿ ಇವತ್ತು ನಾವು ಏನೇನು ಕಲ್ತ್ವಿ, ನಾವೇನೇನು ಸಾಧನೆ ಮಾಡಿದ್ವಿ, ಇದು ಮಕ್ಕಳಿಗೆ ಸಾಧನೆ. ಇಟ್ಸ್ ಅನ್ ಅಚೀವ್ಮೆಂಟ್ ಫಾರ್ ದ ಸ್ಟೂಡೆಂಟ್ಸ್. ದೇ ಹ್ಯಾವ್ ಲರ್ನ್ಡ್, ದೇ ಹ್ಯಾವ್ ಡಿಸ್ಕವರ್ಡ್ ಸಮಥಿಂಗ್ ಟುಡೇ. ಸೊ ಏನನ್ನು ಕಂಡುಹಿಡಿದ್ರು, ವಿಪದೋಕ್ತಿಗಳ ಗುಣಾಕಾರವನ್ನ ಕಲ್ತರು ಇವತ್ತು. ಲರ್ನ್ ದ ಮಲ್ಟಿಪ್ಲಿಕೇಶನ್ ಆಫ್ ದ ಬೈನೋಮಿಯಲ್, they learned how to get the product of binomials. And eradu yavdu antandre a plus b whole square and x plus a into x plus b, ivereduna kalthru. Okay, idanna ittkondo ivurge ondu manege ondu work ana kodana, assignment ana kodana, homework anta helthiri. Nanu monne class nalli nimge helbekadre assignment annantadu ಕೇವಲ ಹಿಂದೆ ಬರ್ದಿರೋ ಪೇಜ್ ಅನ್ನ ನೋಡ್ಕೊಂಡು ಬರ್ಕೊಂಡು ಬರುವಂತಹದ್ದಲ್ಲ. ಇಟ್ ಹ್ಯಾಸ್ ಟು, ದಟ್ ಮೀನ್ಸ್ ವಾಟ್ ವಿ ಕಾಲ್ಡ್ ಗಿವ್ ದ ಪ್ರಯಾರಿಟಿ ಟು ಥಿಂಕ್ ಮೋರ್ ಅಂಡ್ ಮೋರ್, ಅನಲೈಸ್ ಮೋರ್ ಅಂಡ್ ಮೋರ್ ಆಗ್ಬೇಕು. ಮಗು ಮನೇಲಿ ಸಖತ್ತು ಯೋಚನೆ ಮಾಡೋದಕ್ಕೆ ಅವಕಾಶ ಕೊಡಬೇಕು, ಹೊಸದನ್ನ ಕಲಿಯೋದಕ್ಕೆ. ಹೇಗಿರ್ಬೋದು ಹಿಂದೆ ನಾನು ಹೇಳ್ಕೊಟ್ಟಿದ್ದು ಯಾವುದೋ ಒಂದು ಹೇಳ್ಕೊಟ್ಟೆ, ಎ ಪ್ಲಸ್ ಬಿ ಇಂಟು ಎ ಪ್ಲಸ್ ಬಿ ಹೇಳ್ಕೊಟ್ಟೆ, ದಟ್ ಮೀನ್ಸ್ ಬೈನೋಮಿಯಲ್ ಕೊಟ್ಟೆ, ವಿಪದೋಕ್ತಿ ಕೊಟ್ಟೆ. ಸೇಮ್ ಕಾನ್ಸೆಪ್ಟ್ ಇಟ್ಕೊಂಡು ಇಸ್ ಇಟ್ ಪಾಸಿಬಲ್ ಟು ಮಲ್ಟಿಪ್ಲೈ ದ ಟ್ರೈನೋಮಿಯಲ್ಸ್, ಎ ಪ್ಲಸ್ ಬಿ ಪ್ಲಸ್ ಸಿ, ಎ ಪ್ಲಸ್ ಬಿ ಪ್ಲಸ್ ಸಿ, ಇಂತಹದ್ದನ್ನ ನಾನು ಮಲ್ಟಿಪ್ಲೈ ಮಾಡಿ ಆನ್ಸರ್ ಕಂಡುಹಿಡಿಬೋದಾ, ಫಾರ್ಮುಲಾ ಬೈ ಹಾರ್ಟ್ ಮಾಡೋದು ಬೇಡ. ಇಸ್ ಇಟ್ ಪಾಸಿಬಲ್ ಟು ಗೆಟ್ ದ ಎಕ್ಸ್ಪ್ಯಾನ್ಷನ್ ಫಾರ್ ಎ ಪ್ಲಸ್ ಬಿ ಪ್ಲಸ್ ಸಿ ಹೋಲ್ ಸ್ಕ್ವೇರ್? ಬಿಡಿ ಮಕ್ಕಳಿಗೆ ಅವರು ಮನೇಲಿ ಮಾಡ್ಕೊಂಡು ಬರಲಿ, ದೇ ಮೇ ಡಿಸ್ಕಸ್ ವಿತ್ ದೆಮ್ ಸೆಲ್ಸ್, ದೆನ್ ದೇ ವಿಲ್ ಕಮ್ ಟು ಯು. ಏನೇನೋ ಹೊಸದು ಮಾಡ್ಕೊಂಡು ಬರ್ತಾರೆ ಮನೇಲಿ, ನಿಮ್ಮ ಹತ್ರ ತಗೊಂಡು ಬರ್ತಾರೆ. ಡೋಂಟ್ ಅಂಡರ್ ಎಸ್ಟಿಮೇಟ್ ದೆಮ್ ಅಂಡ್ ಡೋಂಟ್ ಡಿಸ್ಕರೇಜ್ ದೆಮ್. ತಪ್ಪೇ ಮಾಡ್ಕೊಂಡು ಬರಲಿ, ನನಗೆ ಬೇಕಾಗಿರೋದು ಅಟೆಂಪ್ಟ್ ಅಷ್ಟೇ. ಆ ಅಟೆಂಪ್ಟ್ಸಲ್ಲಿ ಸರಿಯಾದ ಅಟೆಂಪ್ಟ್ ಮಾಡಿದರೆ ಇಟ್ಸ್ ಕ್ವೈಟ್ ಫೈನ್ ಫಾರ್ ದ ಟೀಚರ್. ತಪ್ಪು ಮಾಡಿದರೂ ಕೂಡ ನನಗೆ ಹೆಲ್ಪ್ ಆಗುತ್ತೆ, ಎಲ್ಲಿ ತಪ್ಪು ಮಾಡಿದ್ದಾರೆ ಅಂತ ತಿದ್ದು ಅವಕಾಶ. ಇದನ್ನ ನೀವು ಮನೆಗೆ ಕೊಡಿ, ಮನೆಗೆ ಕೊಟ್ಟಾಗ ಮಕ್ಕಳು ಮನೆಯಲ್ಲಿ ಮಾಡ್ಕೊಂಡು ಬರ್ತಾರೆ, ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ ಅವಕಾಶ ಕೊಡಿ. ನೆಕ್ಸ್ಟ್ ತರಗತಿಯಲ್ಲಿ ಡಿಸ್ಕಸ್ ಮಾಡ್ಬೋದು, ಅಥವಾ ಪರ್ಸನಲ್ ಆಗಿ ನಿಮ್ಮನ್ನ ಡಿಸ್ಕಸ್ ಮಾಡ್ಬೋದು, ನಿಮ್ಮ ಜೊತೆ ಅವಕಾಶ ಸಿಗುತ್ತೆ. ಆಗ ಆತನೇ ಮನೆಯಲ್ಲಿ ಕೂತ್ಕೊಂಡು ಕಲಿತಾ ಹೋಗ್ತಾನೆ, ತರಗತಿಯಲ್ಲೂ ತಾನೇ ಕಲಿತಾ ಇದ್ದಾನೆ. ಇಟ್ ಇಸ್ ದ ಓನ್ಲಿ ಡ್ಯೂಟಿ ಆಫ್ ದ ಟೀಚರ್ ಟು ಫೆಸಿಲಿಟೇಟ್ ದೆಮ್. ಅಷ್ಟೇ, ನಾನೇನು ಮಾಡಿದೆ, ನಾನು ಪಾಠ ಮಾಡಲಿಲ್ಲ, ನಾನು ಜಸ್ಟ್ ಅವನಿಗೆ ಹೆಲ್ಪ್ ಮಾಡಿದೆ ಕಲಿಯೋದು. In this manner, we can have the mathematics class. So, idanna nanu online agirodrinda nan nimge through ella technology ICT anna use maadi nimge ivattu torustidini. Alli torustantha pratiyondu practical enittu adanna regular classroom aadre naavu model anne maadkobodu. Naalku piece anna cut maadabodu. Model andre eno doddadu bekilla. Ondu sheet, square sheet anna tagondo naalku piece anna kathreyalli cut maadsi, the scale anna tagondo measure maadsasi, area find out hege maadodu anta gottagutte. These are all the activities that can be done in the classrooms for this binomial multiplications. Idella bartha hogutte illi area andre eno adana yake add madbeki idella gottagta hogutte. So we are using those such kind of learning resources for the sake of learning, not for the sake of teaching or for the sake of demonstration classes. Ata madodukoskara adanne and kaliyodukoskara upayogistha idive avattu adashtuno. ನಾನೇನು ಕ್ಲಾಸ್ ರೂಮ್ ಕೊಡ್ತಾ ಇದ್ದೀನಿ, ನನ್ನ ಅಬ್ಸರ್ವರ್ ಎದುರುಗಡೆ ಕೂತಿದ್ದಾರೆ, ಮಾರ್ಕ್ಸ್ ಆಗ್ತಾರೆ ಅಂತ ನೀವು ಟೀಚಿಂಗ್ ಏಡ್ನ ಯೂಸ್ ಮಾಡಬೇಡಿ. ಆ ಟೀಚಿಂಗ್ ಏಡ್ನ ಉದ್ದೇಶವನ್ನು ತಿಳ್ಕೊಳ್ಳಿ, ಮಗುವಿನ ಕಲಿಕೆಗೆ ಸಹಾಯ ಆಗಬೇಕದು. ನಿಮ್ಮ ಟೀಚಿಂಗ್ ಅಥವಾ ಅವರ ಲರ್ನಿಂಗ್ ಅನ್ನ ಎಫೆಕ್ಟಿವ್, ಪರಿಣಾಮಕಾರಿಯಾಗಿ ಮಾಡೋದೇ ಲರ್ನಿಂಗ್ ರಿಸೋರ್ಸಸ್ನ ಕೆಲಸ. ಸೊ ದಿಸ್ ಇಸ್ ಅಬೌಟ್ ಟುಡೇಸ್ ಸೆಷನ್. ಐ ಥಿಂಕ್ ಐ ಹ್ಯಾವ್ ಕಂಪ್ಲೀಟೆಡ್ ಆಲ್ ದ ಥಿಂಗ್ಸ್ ಅಬೌಟ್ ದಿಸ್ 40 ಮಿನಿಟ್ಸ್. For the more details, you can contact me here. I have a channel, YouTube channel, Hardeep Mysore. Here you will get hundreds of videos related to the science, technology, as well as mathematics concepts. And I have a blog. In this blog, I have a blog that I created. My blog address is
ಅದರಲ್ಲಿ ಟೀಚಿಂಗ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ರಿಸೋರ್ಸಸ್ ಅನ್ನು ನಾನು ಅಲ್ಲಿ ಹಾಕಿದ್ದೇನೆ. ದಿಸ್ ಇಸ್ ಮೈ ವಾಟ್ಸಪ್ ಅವರ್ ಕಾಂಟ್ಯಾಕ್ಟ್ ನಂಬರ್, ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ ಫಾರ್ ಯುವರ್ ಡೌಟ್ಸ್ ಆರ್ ಕ್ವೈರೀಸ್. ಸೊ ಥ್ಯಾಂಕ್ ಯು ಸೋ ಮಚ್. Thank you very much, sir, so for your information and demonstration so in related to mathematics. Now I would like to honor our respectable resource person so through some small gifts with the collaboration of our Sir Joseph College of Education Director Services. Please, CDS. ಎಲ್ಲರಿಗೂ ಶುಭ ಮಧ್ಯಾಹ್ನ. ಸಂತ ಜೋಸೆಫರ ಶಿಕ್ಷಣ ಮಹಾವಿದ್ಯಾಲಯ ಜಯಲಕ್ಷ್ಮೀಪುರಂ ಮೈಸೂರು, ಸರ್ಕಾರಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ ವಸಂತ್ ಮಹಲ್ ಮೈಸೂರು, ಮೈಸೂರು ವಿಶ್ವವಿದ್ಯಾನಿಲಯಗಳ ಅಧ್ಯಾಪಕರ ಸಂಘ ಮೈಸೂರು ಸಂಯೋಜಿತವಾಗಿ ಆಯೋಜಿಸಿದ್ದ 6 ದಿನಗಳ ರಾಜ್ಯ ಮಟ್ಟದ ಶಾಲಾ ಭೇಟಿಯ ಕುರಿತಾದ ವೆಬಿನಾರ್ ಕಾರ್ಯಕ್ರಮವು ಅಂತಿಮವಾಗಿ ಮುಕ್ತಾಯವಾಗಿದ್ದು, ಕಾರ್ಯಕ್ರಮವು ಸುಸೂತ್ರವಾಗಿ ಯಶಸ್ವಿಯಾಗುವುದಕ್ಕೆ ಹಲವರ ಮಾರ್ಗದರ್ಶನ, ಸಹಕಾರ, ಆಶೀರ್ವಾದವಿದೆ. ಕಾರ್ಯಕ್ರಮದ ಸಂಯೋಜಕಿಯಾಗಿ ಸರ್ವರನ್ನ ಹೃದಯಪೂರ್ವಕವಾಗಿ ವಂದಿಸಲು ಹರ್ಷಿಸುತ್ತೇನೆ. ಮೊದಲಿಗೆ ನಿರ್ವಿಘ್ನವಾಗಿ ಕಾರ್ಯಕ್ರಮವು ಯಶಸ್ವಿಯಾಗುವುದಕ್ಕೆ ಆಶೀರ್ವದಿಸಿದ ಭಗವಂತನಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಲು ಅನುಮತಿ ನೀಡಿದ MBESನ ಕಾರ್ಯದರ್ಶಿಗಳಾದ ಪೂಜ್ಯ ವಂದನೀಯ ಗುರುಗಳಾದ ವಿಜಯಕುಮಾರ್ ಅವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. COVID-19 ಸಾಂಕ್ರಾಮಿಕ ಸಂದರ್ಭದಲ್ಲಿ ಪ್ರಶಿಕ್ಷಣಾರ್ಥಿಗಳು ಶಾಲಾ ಭೇಟಿ ಎಂಬ ಉತ್ತಮ ಮತ್ತು ಪರಿಣಾಮಕಾರಿ ಕಾರ್ಯಕ್ರಮದಿಂದ ವಂಚಿತರಾಗಬಾರದೆಂದು ಉದ್ದೇಶಿಸಿ ಆಸಕ್ತಿ ವಹಿಸಿ ಆನ್ಲೈನ್ ವೇದಿಕೆಯ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಅನುಮತಿ ಮತ್ತು ಸಹಕಾರವನ್ನು ಕೋರಿದಾಗ ಪ್ರೀತಿಯಿಂದ ಒಪ್ಪಿ ಸಹಕಾರ ನೀಡಿ ತಜ್ಞ ಸಂಪನ್ಮೂಲ ವ್ಯಕ್ತಿಗಳನ್ನು ಒದಗಿಸಿ ಕಾರ್ಯಕ್ರಮವು ಯಶಸ್ವಿಯಾಗುವುದಕ್ಕೆ ಸಹಕರಿಸಿದ ಸರ್ಕಾರಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಮತ್ತು ಸಹ ನಿರ್ದೇಶಕರಾದ ಶ್ರೀಮತಿ ಗೀತಾಂಬಾ ಮೇಡಮ್, ಪ್ರವಾಚಕರು ಮತ್ತು ಕಾರ್ಯಕ್ರಮದ ರೂವಾರಿಗಳಾದಂತಹ ಶ್ರೀಯುತ ಪುರುಷೋತ್ತಮ್ ಸರ್ ಮತ್ತು ಹಿರಿಯ ಶ್ರೇಣಿ ಉಪನ್ಯಾಸಕರಾದ ಶ್ರೀಯುತ ಸ್ವಾಮಿ ಸರ್ ಅವರಿಗೆ ಹಾಗೂ ಸರ್ಕಾರಿ ಶಿಕ್ಷಣ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ
ಕಾಲೇಜಿನ ಪರವಾಗಿ ಆಯೋಜಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಹೃದಯಪೂರ್ವಕ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮೈಸೂರು ವಿಶ್ವವಿದ್ಯಾನಿಲಯದ ಅಧ್ಯಾಪಕರ ಸಂಘವು ಶಿಕ್ಷಕರ ಶಿಕ್ಷಣದಲ್ಲಿನ ಗುಣಮಟ್ಟವನ್ನು ವೃದ್ಧಿಸುವಲ್ಲಿ ಹಲವು ಕಾರ್ಯಕ್ರಮಗಳನ್ನು ಸಂಘಟಿಸುತ್ತಾ ಬಂದಿದ್ದು ನಮ್ಮೊಂದಿಗೆ ಸಹಕರಿಸಿದ ಸಂಘದ ಅಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ರಾಜಗೋಪಾಲ್ ಸರ್ ಮತ್ತು ಸಂಘದ ಎಲ್ಲ ಸದಸ್ಯರಿಗೂ ಹಾಗೂ ಕಾರ್ಯದರ್ಶಿಗಳೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆರು ದಿನಗಳ ವೆಬಿನಾರ್ಗೆ ನಮ್ಮ ಕಾಲೇಜಿನೊಂದಿಗೆ ಪ್ರಾಯೋಜಕತ್ವವನ್ನು ವಹಿಸಿದ್ದ ಹಾಗೂ ನಮ್ಮೊಂದಿಗೆ ಸಹಕರಿಸಿದ ಸೋಮಾನಿ ಬಿಎಡ್ ಕಾಲೇಜು ಮೈಸೂರು, ಶಾರದಾ ವಿಲಾಸ್ ಬಿಎಡ್ ಕಾಲೇಜು ಮೈಸೂರು, ವಿದ್ಯಾವಿಕಾಸ್ ಬಿಎಡ್ ಕಾಲೇಜು ಮೈಸೂರು, ಕಾಗಿನೆಲೆ ಬಿಎಡ್ ಕಾಲೇಜು ಮೈಸೂರು ಮತ್ತು ಶ್ರೀ ಛಾಯಾದೇವಿ ಬಿಎಡ್ ಕಾಲೇಜುಗಳ ಪ್ರಾಂಶುಪಾಲರಿಗೆ ಮತ್ತು ಬೋಧಕ ವೃಂದದವರೆಲ್ಲರಿಗೂ ಕೂಡ ನಾನು ನಮ್ಮ ಕಾಲೇಜಿನ ಪರವಾಗಿ, ಆಯೋಜಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರ್ಯಕ್ರಮದ ಯಶಸ್ಸು ಭಾಗವಹಿಸಿದ ನುರಿತ ತಜ್ಞ ಸಂಪನ್ಮೂಲ ವ್ಯಕ್ತಿಗಳನ್ನು ಅವಲಂಬಿಸಿದ್ದು, ವೆಬಿನಾರ್ನಲ್ಲಿ ಪಠ್ಯಕ್ರಮಾನುಸಾರವಾಗಿ ನಿಗದಿಪಡಿಸಿದ್ದ ವಿಷಯಗಳ ಕುರಿತು ಅತ್ಯುಪಯುಕ್ತವಾಗಿ ನಿಮಗೆ ಮಾಹಿತಿಯನ್ನು ನೀಡಿ ಅರಿವು ಉಂಟು ಮಾಡಿದ ಮೊದಲ ದಿನದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ವಿವೇಕಾನಂದ ಮತ್ತು ನಂದೀಶ್ ಬಿಆರ್, ಎರಡನೇ ದಿನದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ಅಮಿತ್ ಮತ್ತು ಬಿಇಒ ಉದಯಕುಮಾರ್ ಸರ್, ಮೂರನೇ ದಿನದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ಹರ್ಷ ಮತ್ತು ಹೇಮಕುಮಾರ್, ನಾಲ್ಕನೇ ದಿನದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಸಂಗೀತಾ ಮತ್ತು ಶ್ರೀಯುತ ಆನಂದ್ರವರು, ಐದನೇ ದಿನದ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಶ್ರೀಯುತ ಪ್ರಕಾಶ್ ಮತ್ತು ಹರೀಶ್ ಮತ್ತು ಶ್ರೀಮತಿ ಸತ್ಯಶೀಲ ಮೇಡಮ್, ಆರನೇ ದಿನದ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಬಸವರಾಜು ಮತ್ತು ಅರ್ಷಾ ಸರ್ ಅವರಿಗೆ ಸಂತ ಜೋಸೆಫ್ರ ಶಿಕ್ಷಣ ಮಹಾವಿದ್ಯಾಲಯ, ಸರ್ಕಾರಿ ಶಿಕ್ಷಣ ಮಹಾವಿದ್ಯಾಲಯ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಬಿಇಡಿ ಅಧ್ಯಾಪಕರ ಸಂಘದ ವತಿಯಿಂದ ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆನ್ಲೈನ್ ವೇದಿಕೆಯನ್ನು ಬಳಸಿಕೊಂಡು ಆಯೋಜಿಸಿದ್ದ ಈ ವೆಬಿನಾರ್ ಯಾವುದೇ ತಾಂತ್ರಿಕ ವಿಘ್ನಗಳಿಲ್ಲದೆ ಯಶಸ್ವಿಯಾಗಲು ಕಾರಣ ನಮ್ಮಗೆ ತಾಂತ್ರಿಕವಾಗಿ ಸಹಕರಿಸಿದ ನಮ್ಮ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಚೆಲುವರಾಜಸ್ವಾಮಿ ಮತ್ತು ಶ್ರೀಯುತ ಅಸ್ವತ್ರವರು, ಅವರಿಗೆ ನಾನು ಎಲ್ಲರ ಪರವಾಗಿ ಮನಃಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರ್ಯಕ್ರಮ ಆಯೋಜನೆಯ ಕೇಂದ್ರ ಬಿಂದುಗಳು ಪ್ರಥಮ ವರ್ಷದ ಬಿಎಡ್ ಪ್ರಶಿಕ್ಷಣಾರ್ಥಿಗಳು, ಭಾಗವಹಿಸಿದ ಮೈಸೂರು ವಿಶ್ವವಿದ್ಯಾನಿಲಯದ ಅಧೀನಕ್ಕೆ ಒಳಪಡುವ ಎಲ್ಲ ಪ್ರಥಮ ವರ್ಷದ ಬಿಎಡ್ ಪ್ರಶಿಕ್ಷಣಾರ್ಥಿಗಳೆಲ್ಲರಿಗೂ ಕೂಡ ಕಾರ್ಯಕ್ರಮ ಸದುಪಯೋಗಪಡಿಸಿಕೊಂಡಿದ್ದೀರೆಂದು ಭಾವಿಸುತ್ತಾ ಧನ್ಯವಾದಗಳನ್ನು ಬಯಸುತ್ತೇನೆ. ನಮ್ಮ ಕಾಲೇಜು ಆಯೋಜನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಾಗ ತೊಂದರೆಗಳಿಲ್ಲದೆ ಯಶಸ್ವಿಗೊಳಿಸುತ್ತೇವೆಂಬ ಭರವಸೆಗೆ ಕಾರಣ ಸಂತ ಜೋಸೆಫರ ಶಿಕ್ಷಣ ಮಹಾವಿದ್ಯಾಲಯದ ಸಿಬ್ಬಂದಿಗಳಲ್ಲಿರುವಂತಹ ಸಹಕಾರ, ಒಗ್ಗಟ್ಟು ಮತ್ತು ವೃತ್ತಿಬದ್ಧತೆ. ಸಿಮ್ಯುಲೇಷನ್ ಕಾರ್ಯಭಾರದ ನಡುವೆಯೂ ನಿರ್ವಹಣೆಗೆ ಸಹಕರಿಸಿದ, ಅಗತ್ಯ ಮಾರ್ಗದರ್ಶನಗಳನ್ನು ನೀಡಿದ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಿಯಾ ಮ್ಯಾಥ್ಯೂ ಮೇಡಮ್ರವರಿಗೆ, ಕಾರ್ಯಕ್ರಮದ ಸಂಯೋಜಕರಾದ ಶ್ರೀಮತಿ ಆನಿ ಜಯಶೀಲಾ ಮೇಡಮ್ರವರಿಗೆ ಮತ್ತು ನನ್ನೆಲ್ಲ ಸಹೋದ್ಯೋಗಿ ಸನ್ಮಿತ್ರರಿಗೆ ಆತ್ಮೀಯವಾದಂತಹ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರನ್ನ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಪ್ರಥಮ ಬಿಎಡ್ ಪ್ರಶಿಕ್ಷಣಾರ್ಥಿಗಳ ಗಮನಕ್ಕೆ ನೀವು ನೋಂದಾಯಿಸಿಕೊಂಡಿರುವಂತಹ ಇಮೇಲ್ ವಿಳಾಸಕ್ಕೆ ಓವರ್ಆಲ್ ಫೀಡ್ಬ್ಯಾಕ್ ಲಿಂಕ್ ಅನ್ನು ಕಳಿಸುತ್ತೇವೆ. ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡಿ ಈ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದು. ಯಾರಿಗೆ ಇಮೇಲಲ್ಲಿ ಪ್ರಮಾಣ ಪತ್ರ ಬಂದಿರುವುದಿಲ್ಲ ಅವರಿಗೆ ನಾವು ಪ್ರಾಂಶುಪಾಲರ ಗುಂಪಿಗೆ ಫೀಡ್ಬ್ಯಾಕ್ ಲಿಂಕ್ ಅನ್ನು ಕಳಿಸುತ್ತೇವೆ, ಅಲ್ಲಿಂದ ನೀವು ಪಡೆಯಬಹುದು. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆ ಆಗೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳದು ನಾಳಿನ ಕನಸನ್ನ ಬಿತ್ತೋಣ ಎಂದು ಹೇಳುತ್ತಾ ಸಹಕರಿಸಿದ ಸರ್ವರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತೇನೆ. ಸರ್ವರಿಗೂ ಶುಭವಾಗಲಿ, ಶುಭ ಮಧ್ಯಾಹ್ನ.